ಶಂಭೋ ಮಹಾದೇವ. ಶಿವನಾಮ ಭವಹರಣ, ಶಿವನಾಮ ಭವಹರಣ, ಭವಹರಣ ಶಿವ ತವ ಚರಣ, ಶಿವನಾಮ ಭವಹರಣ. ಮಹಾದೇವ ಮಹಾದೇವ. ಕೈಲಾಸ ಗಣನಾಥ ಗಂಗಾಧರ, ಕೈಲಾಸ ಗಣನಾಥ ಗಂಗಾಧರ, ಕರುಣೇಶ ಶಾದ್ರೂಲ ಚರ್ಮಾಂಬರ, ಕರುಣೇಶ ಶಾದ್ರೂಲ ಚರ್ಮಾಂಬರ, ಓಂಕಾರ ರೂಪ ಶ್ರೀ ವಿಶ್ವೇಶ್ವರ, ಓಂಕಾರ ರೂಪ ಶ್ರೀ ವಿಶ್ವೇಶ್ವರ, ಶಿವನಾಮ ಭವಹರಣ, ಭವಹರಣ ಶಿವ ತವ ಚರಣ, ಶಿವನಾಮ ಭವಹರಣ, ಭವಹರಣ ಭವಹರಣ. ಮಹಾದೇವ ಮಹಾದೇವ. ಸಕಲ ಸುರಗಂಧರ್ವರಾದ ಯಕ್ಷರಿ ಮೊದಲಾದ ಅಮರ ದೇವತೆಗಳು ಸುಪ್ರಸಿದ್ಧವಾದ ಶಿವಧರ್ಮವೊಂದನ್ನು ಸ್ಥಾಪಿಸಬೇಕೆಂದಿದ್ದು ಮನೋರಥವೆಂಬ ಮಂಜು ಮುಸುಕಿದ ಸೂರ್ಯನಂತೆ ನಿರ್ಧಾರವಾಯಿತು. ಶಂಕರನನ್ನೇ ಅಗ್ರಪೂಜಾ ದೇವನನ್ನಾಗಿ ಮಾಡಿ ಪಶುಪತಿ ಎಂಬ ನಾಮಾಂಕಿತವನ್ನಿಟ್ಟು, ದೇವ ಸತ್ರವೇ ಶರದಿಯಲ್ಲಿ ಈಜಾಡಿದರೂ ಗರುಡ ಗರ್ವ ಭಂಗವಾದಂತೆ ದಕ್ಷನ ಗರ್ವವು ನಾಶವಾಯಿತು. ಪರಮೇಶ್ವರನ ಮೇಲೆ ಕುಪಿತನಾದ ದಕ್ಷನು ಮುಂದೆ ಏನೇನು ದುರಾಲೋಚನೆ ಮಾಡುವನೋ ಏನೋ, ಅಲ್ಲಿಗೆ ಹೋಗಿ ನೋಡಿಕೊಂಡು ಬರುವೆನು. ಮಹಾದೇವ ಮಹಾದೇವ. ಮೋಹನ ಸುಂದರ ಪುರಗಾಭರಣ, ಮೋಹನ ಸುಂದರ ಪುರಗಾಭರಣ, ಪಾವನ ಶಂಕರ ಭವಭಯಹರಣ, ಪಾವನ ಶಂಕರ ಭವಭಯಹರಣ, ಪರಮ ದಯಾಕರ ದಿವ್ಯಕಾರ, ಪರಮ ದಯಾಕರ ದಿವ್ಯಕಾರ, ಹರ ಹರ ಶಿವ ಶಿವ ಮಹಾದೇವ, ಮಹಾದೇವ ಮಹಾದೇವ. ಹರ ಹರ ಶಿವ ಶಿವ ಮಹಾದೇವ, ಶಿವನಾಮ ಭವಹರಣ, ಭವಹರಣ ಶಿವ ತವ ಚರಣ, ಶಿವನಾಮ ಭವಹರಣ, ಭವಹರಣ ಭವಹರಣ. ಹರಿಕುಲ ಕಂಠೀರವ ರಾಜೋತ್ತುಂಗ ಭೃಂಗ ವಿಹಾರ ಸುರಹಂಸ ಮಾನಸೋದ್ಭವ ಗಂಭೀರ ದಕ್ಷ ರಾಜೇಂದ್ರ ವಿಜಯೀ ಭವ, ವಿಜಯೀ ಭವ, ಸದ್ದು ಸದ್ದು ಏನಿ ಪ್ರಪಂಚನ, ಏನಿ ಪ್ರಪಂಚನ, ಪ್ರಭುವೆನಿಸಿ ಮೇರೆ ಒಂದು ರಧೀರ ದಕ್ಷನಿಗೆ ಏನಿ ಪ್ರಪಂಚನ, ಏನಿ ಪ್ರಪಂಚನ,
ಪ್ರಭುವೆನಿಸಿ ಮೆರವ ದುರದೀರ ದಕ್ಷಿಣಿಗೆ ಏ ನೀ ಪ್ರಪಂಚ ಸಪ್ತದೀಪದ ಪ್ರಭುವು ಕರ್ತಯಾಗಕ್ಕೆ ವಿಭವವು ಸಪ್ತದೀಪಕ್ಕೆ ಪ್ರಭುವು ಕರ್ತಯಾಗಕ್ಕೆ ವಿಭವ ಶಕ್ತ ಮಹಾಶಕ್ತರ ಯುದ್ಧದ ಶ್ರೇಷ್ಠರ ಶಕ್ತ ಮಹಾಶಕ್ತರ ಯುದ್ಧದ ಶ್ರೇಷ್ಠರು ಎಂದರಿಪ ದಕ್ಷನ್ಗೆ ಸುರಸಸ್ತ್ರದೋ ಎಂದರಿಪ ದಕ್ಷನ್ಗೆ ಸುರಸಸ್ತ್ರದೋ ಏತಿ ಪ್ರಪಂಚ ಪ್ರಭುವೆನಿಸಿ ಮೆರವ ದುರದೀರರಿಗೆ ಏತಿ ಪ್ರಪಂಚ ನವಶಕ್ತಿಯ ಭ್ರೂಲತೆಯ ಭಂಡಾರದಂತೆ ನವಬಂಧದ ವಜ್ರದ ಭಂಡಾರದಂತೆ ಬ್ರಹ್ಮಾಂಡಗಳನ್ನು ಸೃಷ್ಟಿಸಿದ ಧೀರನ್ಗೆ ಸುರಶಸ್ತ್ರದೋ ಪ್ರಭಂಜನ ಭಯಂಕರ ಕಾರ್ಮುಗಿಲ ಭಯಂಕರ ಕಾರ್ಮುಗಿಲ ಖಡ್ಗದಂತೆ ಮುಗಿದೇಳುವ ಪ್ರತಾಪ ಛಲದಂಕ ಮಲ್ಲನಿಗೆ ಸುರಶಸ್ತ್ರದೋ ಪ್ರಭಂಜನ ದಕ್ಷೇಂದ್ರ ಭೃಗುದೇವ ಅದೇಕೆ ಪಶ್ಚಾತ್ತಾಪದಿಂದ ಪರಿತಪಿಸುತ್ತಿರುವೆ? ನ್ಯಾರದ ಮಹಾಸಭೆಯಲ್ಲಿ ವಿದ್ಯಾಧರ ನಗೆಗೆಡಲು ನನಸಾಯ್ತು ಗುರುದೇವ. ಅಷ್ಟು ಮಾತ್ರಕ್ಕೆ ನವಬ್ರಹ್ಮಗಳ ಅಧಿಪತಿಯಾದ ವೇದಾವತಿ ಅರಸನನ್ನು ಯಶಸ್ವಿ ದಕ್ಷ ಬ್ರಹ್ಮನಿಂದಲ್ಲ. ದೇವ, ಜಂಬೂಕದ ಕೂಗು ಗಗನಕ್ಕೆ ಕೇಳಿಸುವುದಿಲ್ಲೇಕೆ? ಅಂದ ಮೇಲೆ ನಿಮಗೆ ದೇವತೆಗಳಿಗೆ ಮತ್ತೇನಾಗಬೇಕು ದಕ್ಷ ದೇವ? ಆಗಬೇಕಾದ ಕಾರ್ಯವನ್ನು ಆಗು ಮಾಡಿದನು ಈ ಗುರುದೇವ. ಹಿಂತಿರುಗಿ ನೋಡಿ ಹೆಜ್ಜೆಗೂ ಅಪಮಾನ ಅಪಮಾನ. ರಾಜೇಂದ್ರ, ಶಾಂತನಾಗು. ಅಪಮಾನವು ಒಂದು ಕಾಲದಲ್ಲಿ ಅಪಘಾತವಾಗುವುದು ರಾಜೇಂದ್ರ. ಅಪಘಾತ ದಾವಾಗ್ನೆಯಂತೆ ದಗಿಸುತ್ತಿರುವ ಜಠರಾಗ್ನೆಯನ್ನು ನಂದಿಸಲು ಸಾಧ್ಯವಿಲ್ಲ. ಈ ಬ್ರಹ್ಮಾಂಡದಲ್ಲಿ ದಕ್ಷಿಣ ಪರಿಭವವನ್ನು ಪ್ರಜ್ವಲಿಸುತ್ತಿರುವ ಕರಖಡ್ಗವನ್ನು ಸ್ತಬ್ಬುದ್ಧಿಯಲ್ಲಿ ಎದ್ದಲೇ ಜಲನಿಧಿಯ ಶೋಣಿತವಾಗಿ ಪರಿಣಮಿಸುವುದು. ಅದೊಂದು ನವಬ್ರಹ್ಮನ ಕಳಕಿನ ಚಿಂತೆ ದಕ್ಷ ಬ್ರಹ್ಮ. ಆ ಚಿಂತೆಯು ಭೃಗುದೇವರಿಗೆ ಮೀಸಲಿಟ್ಟಿರೋರು. ಭೃಗು, ನೀ ಇಂದಿನ ಪರಿಭವ ಹಿಂತಿರುಗಿ ನೋಡಿ ಚಕಿತನಾದನ ಈ ಗುರುದೇವ. ಆತ್ಮಹತ್ಮದ ಅಪಮಾನದಲ್ಲಿ ತೇಲಾಡುತ್ತಿದ್ದ ವೀರರಸವೆಂದು ನಿರಾಸವಾಯಿತು. ನಿಸ್ಸಾರ, ಎಂದೆಂದಿಗೂ ಬ್ರಹ್ಮಯಜ್ಞದ ಬಂಧಿತವಾದ ಈ ಭೃಗುದೇವನು ಚಕಿತನಲ್ಲ ದಕ್ಷದೇವ. ಒಂದಿನ ದಿವಸವೇಕೆ ಶಾಂತಿ ಸಮ್ಮೇಳನ ಗುರುದೇವ? ಸಮ್ಮೇಳನವಲ್ಲ, ತೆರೆಯ ಮರೆಯಲ್ಲಿ ಅಡಗಿರುವ ಅಗ್ನಿ ಜ್ವಾಲೆಯಂತೆ ಮರೆಯಾಗಿದ್ದ ಕೋಪಾಗ್ನಿ ಜ್ವಾಲೆಯಿಂದ ಈ ದಕ್ಷ ಯಜ್ಞದ ಭಯಂಕರ ಕಿಡಿಯಿಂದ ಒತ್ತಿಸಿದನು ದಕ್ಷ ಮಾರಣ ಮಹಾಯಜ್ಞವನ್ನು. ದಕ್ಷಯಜ್ಞ ಅದನ್ನು ಮಾಡುವರಾರು ಈ ಭಯಂಕರನಾದ ಭೃಗು ದಕ್ಷ ವೀರ ಸಿರಿನ್ಯ ಸರಣಿಯಲ್ಲಿ ಗತಿಯನ್ನು ಹೊಂದಿದ ಭೂಧರನಂತೆ ವಿಭಾಗವಾದ. ಅದು ಸಾಧ್ಯವೇ ಗುರುದೇವ? ಈ ಭೃಗುವೀರನಲ್ಲಿ ಅಸಾಧ್ಯವಾದ ಕಾರ್ಯ ಹೊಂದಿಲ್ಲ ದಕ್ಷದೇವ. ನಾಳೆ ಬೈಗಂದಿರೋ ಓಡುವರು ಮಹಾ ಮಾರಣ ಯಜ್ಞವನ್ನು. ಅವಿರ್ಭಾಗ
ವಿಭಾಗ. ಮಹಾದೇವ ನಾರದರು ಇತ್ತ ಕಡೆಗೆ ಬರುತ್ತಿರುವರಲ್ಲ ದಕ್ಷದೇವ. ಮಹಾದೇವ ಬರಲಿ, ಬಹಳ ಮಹಾದೇವ, ಸಂತೋಷ. ಓ ಮಹಾದೇವ ಸರಿ ಸರಿ ಸಮ ತಮಗೆ ಯಾರಿಗರೆನ್ನು ತಲಿ ಸರಿ ಸಮ ತಮಗೆ ಯಾರಿಗರೆನ್ನು ತಲಿ ಬೀರುವ ಸರಿ ಸಮ ತಮಗೆ ಯಾರಿಗರೆನ್ನು ತಲಿ ಮೆರೆಯುತ್ತ ಬರದೆ ಅಪಜಯ ಪಡೆದೆ ಮೆರೆಯುತ್ತ ಬರದೆ ಅಪಜಯ ಪಡೆದೆ ನಾರದ ಮೋದವ ಬೀರುವ ನಾರದ ಮೋದವ ಬೀರುವ ಜಗದೀಶನಾಡುವ ಜಗವೇ ನಾಟಕರಂಗ ಸಂಚಾರಿ ತಾನಾಗಿ ಕಾಣುವ ಜಗವೇ ನಾಟಕರಂಗ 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 ಮಹಾದೇವ ಮಹಾದೇವ ಮಂಗಳಾನಿಭವಂತು ದಕ್ಷ ಬ್ರಹ್ಮ ಭೃಗು ಮರೀಚಿಕ ಜಾಲಬ್ರಹ್ಮ ಇವರುಗಳಿಂದ ಕೂಡಿದ ನಿನ್ನ ಭಾಗ್ಯವೇ ಭಾಗ್ಯ. ಇಲ್ಲ, ನಾನೊಬ್ಬ ಹತಭಾಗ್ಯ. ಅದೇಕೆ? ದೇವ ಸತ್ರಯಾಗವನ್ನು ಪ್ರವೇಶಿಸಿದ ಮೇಲೆ ಮತ್ತೇನು? ಮತ್ತೆ ಭೃಗುದೇವನಿರುವಲ್ಲಿ ನಿನ್ನ ವೈಭವಕ್ಕೆ ದುರ್ಭೇದವೇ? ದುರ್ಭೇದ ನೋಡೆ ಬೈಗಂದಿನೋಳು ಓಡುವೆನು ಮಾರಣ ಮಹಾಯಜ್ಞವನ್ನು. ಅದಕ್ಕೆ ಆ ದೇವತೆಗಳೆಲ್ಲರೂ ಆವಿರ್ಭಾಗ. ಬಹಳ ಸಂತೋಷ. ಹೂಡಲೇಬೇಕು ದಕ್ಷಿಣೆಗಾಗಿ ಮಾರಣ ಮಹಾಯಜ್ಞವನ್ನು. ಹೂಡುವವನು ನೀನಲ್ಲದೆ ಮತ್ಯಾರು ಭೃಗುದೇವ? ಹೌದು ನಾರದ ಮುನಿಗಳೇ, ನೀನೋರ್ವ ನವಬ್ರಹ್ಮರುಗಳ ಅಧಿನಾಯಕ. ನಮಗಾದ ಅಪಮಾನವು ನಿನಗಾದ ಇಲ್ಲವೇ? ಅದಕ್ಕಾಗಿಯೇ ಬಂದಿರುವೆನು. ನಾನಲ್ಲದೆ ಮತ್ಯಾರು ನಿನ್ನ ಹಿತೈಷಿಗಳು? ನಿಜ. ಯಜ್ಞಕ್ಕೆ ಕರೆತರಲು ಪರಶಿವನ ನಾಶಕ್ಕೆ. ಸಂಚಾರಿ, ದಕ್ಷ ಮಾರಣ ಮಹಾಯಜ್ಞವನ್ನು, ಇಡೀ ಸಮಾರಂಭವನ್ನು ಇಡೀ ದೇವಲೋಕದಲ್ಲೆಲ್ಲ ಹರಡು. ಆ ಪರಶಿವನ ರಕ್ತರಸದಿಂದ ಸಮ್ಮಿಳಿತವಾದ ಸಮಿತ್ತುಗಳೇ ಇದಕ್ಕೆ ಆದ್ಯ ರಸ. ಈ ಪರಶಿವನ ಪರಮಾವಧಿಯನ್ನು ನೋಡಿ ಇಡೀ ದೇವ ಸಂಕುಲವೇ ಆಶ್ಚರ್ಯಚಕಿತವಾಗಲಿ. ಪರಶಿವನ ಪರಮಾವಧಿ ಇದು ನಿಶ್ಚಯ ಗುರುದೇವ. ನಿಶ್ಚಯವಲ್ಲದೆ ಮತ್ತೇನು ದಕ್ಷದೇವ? ಜಾಮಾತ ಶಿವನೆಂದು ಭಯವೇ? ಭಯ ಭಯವಲ್ಲದೆ ಮತ್ತೇನು ಭೃಗುದೇವ? ಭಯ ಭಯ ಭಯವೆಂಬ ಶಬ್ದವನ್ನು ಈ ದುರಧೀರ ದಕ್ಷನೆದುರು ಎತ್ತಡಬೇಡಿ. ಸ್ಥಿರನಾಗು ದಕ್ಷ. ಗೋಮೇಧಿಕ ಪುಷ್ಯ ರಾಗಗಳ ನೆಲಗಟ್ಟುಗಳಿಂದ ರಂಜಿಸಲಿ ಯಜ್ಞಶಾಲೆ. ಮುತ್ತು ರತ್ನ ವಜ್ರ ವೈಢೂರ್ಯಗಳಿಂದ ಅಲಂಕೃತವಾಗಲಿ ಯಜ್ಞಶಾಲೆ. ಶೂಲಪಾಣಿಯ ಮೃತ ದೇಹವನ್ನು ರುಂಡವನ್ನು ತರೆದು ತಂದು ನಿನಗೆ ಈ ಯಾಗ ಮಂಟಪಕ್ಕೆ ಅವಿರ್ಭಾಗವನ್ನು ಮಾಡುವೆನು. ಇದೇ ಈ ಭೃಗುದೇವನು ನಿನಗಾಗಿ ನೀಡುತ್ತಿರುವ ಅಭಯ. ಒಳ್ಳೆಯ ಅಭಯ ಪ್ರದಾನ. ಭೃಗು ಅಂತ್ಯಕ್ಕೆ ಒಳ್ಳೆಯ ಅಭಯ ಪ್ರದಾನ. ಅಭಯವಿಂದು ಶಿವ ಸಮಾಧಿಯ ಮರಣ ಹೋಮ. ಆ ಮರಣ ಭೂಮಿಯಲ್ಲಿ ಧನ್ಯನಾದ ನೀ ದಕ್ಷದೇವ. ಬ್ರಹ್ಮಚಾರಿ ಸಂಧಿಸುವೆ ನಾಂ ದುರ್ಜಟಿಯ.
ಯಜ್ಞಭೂಮಿಯಲ್ಲಿ ಭೃಗುದೇವ ದಕ್ಷದೇವ ದೀಕ್ಷಾಬದ್ಧನಾದ ನನಗೆ ಆಗ್ನೇನು ಕಲ್ಯಾಣ ಮಾಡು. ವಿಜಯೀ ಭವ. ನಡೆಯಿರಿ. ಊರರ ಮಹಾಮಾರಣವನ್ನು ಧಾರ್ಮಿಕ ಜನರ ದಂಭವನಳಿಸಿ ಧಾರ್ಮಿಕ ಜನರ ಕೀರ್ತಿಯ ಮೆರೆಸಿ ಧಾರ್ಮಿಕ ಜನರ ಕೀರ್ತಿಯ ಮೆರೆಸಿ ನ್ಯಾಯದ ನಾಂದಿಯ ಹಾಡುವ ನ್ಯಾಯದ ನಾಂದಿಯ ಹಾಡುವ ಜಗದೀಶನಾಡುವ ಜಗವೇ ನಾಟಕ ರಂಗ ಸಂಚಾರಿ ತಾನಾಗಿ ಕಾಣುವ ಜಗವೇ ನಾಟಕ ರಂಗ ನಾಟಕ ರಂಗ ನಾಟಕ ರಂಗ. ಮಹಾದೇವ ಮಹಾದೇವ. ಅದೇಕೆ ಪರಮೇಶ್ವರ, ದೇವಾನು ದೇವತೆಗಳಲ್ಲಿ ಸತ್ರ ಪೂಜೆಗೆ ಹೋದ ನಂತರ ಈ ನಿಮ್ಮ ಮುಖಕಮಲು ಕವಿದ ಮೋಡದಂತೆ ಚಂದ್ರನಂತೆ ಈ ರೀತಿ ಕಾಂತಿ ಆಗಲು ಕಾರಣವೇನು? ಸತಿ, ದೇವತೆಗಳ ಸತ್ರಯಾಗದಲ್ಲಿ ನನಗಾಯಿತು ಸತ್ರಯಾಗರ ಅಗ್ರಪೂಜೆ. ನನ್ನ ಪಾದೋದಕ ಪ್ರಸಾದದಿಂದ ಧನ್ಯರಾದರ ಸುರಕೋಟಿ ಗಂಧರ್ವರು. ಅಂದ ಪಕ್ಷದಲ್ಲಿ ಆ ಪುಣ್ಯಮಯ ಸತ್ರಯಾಗದಲ್ಲಿ ಅನೇಕ ದುರಂತಗಳು ಸಂಭವಿಸಿದವು. ಪರಮೇಶ್ವರ, ಆ ದುರಂತದ ವಿಚಾರವನ್ನು ಕೇಳಬೇಕೆಂದೇ ಮನಮರಿಸುತ್ತಿರುವುದು ಈ ನನ್ನ ಮನವು. ಅದನ್ನು ಕೇಳು ನಂದೀಶ ಭಕ್ತನಲ್ಲಿ. ನಂದೀಶ, ನೀನಾದರೆ ಏನು? ಅಲ್ಲಿ ನಡೆದ ಆ ದುರ್ಘಟನೆಯನ್ನು ಅದನ್ನು ಕೇಳಬಾರದು ಸರ್ವೇಶ್ವರನ ಧರ್ಮಪತ್ನಿಯು. ಕೇಳಿದರೆ ಮನ ಮುರುಗುವುದು ತಾಯಿ ನಿಮಗೆ. ನಂದೀಶ, ಈ ನನ್ನ ಮನವು ಮರುಗುತ್ತಿರುವುದು ಆ ನನ್ನ ಸ್ವಾಮಿಯ ಮುಖ ಕಾಂತಿಯಿಂದಲೇ. ಮರೆ ಮಾಚಬೇಡ, ಹೇಳು, ಅಲ್ಲಿ ನಡೆದ ಆ ದುರ್ಘಟನೆಯನ್ನು. ಈಶ್ವರಿ ಜಗದೀಶ್ವರಿ ಜಗದೀಶ್ವರಿ ಮನದೊಳು ಮರುಗದಿರೋ ಜಗದೀಶನ ಮನವನ್ನು ಕೆಣಕದಿರೋ ಜಗದೀಶ್ವರಿ ಮನದೊಳು ಮರುಗದಿರು ಜಗದೀಶನ ಮನವನ್ನು ಕೆಣಕದಿರು ಪರಮ ಕೃಪಾಕರಿ ಜಗದಾಂಬೆ ಮರುಕಗೊಳ್ಳದಿರು ದುರ್ಗಾಂಬೆ ಪರಮ ಕೃಪಾಕರಿ ಜಗದಾಂಬೆ ಮರುಕಗೊಳ್ಳದಿರು ದುರ್ಗಾಂಬೆ ಸತ್ರಯಾಗದಿ ಮನನೊಂದು ಪರಮೇಶನು ತವಕದಿ ಹೊರಬಂದ ಸತ್ರಯಾಗದಿ ಮನನೊಂದು ಪರಮೇಶನು ತವಕದಿ ಹೊರಬಂದ ಶರವಣ ತೀರದಿ ಸುರವರರು ಸತ್ರಯಾಗವ ಮಾಡುತ್ತಿರೆ ಶರವಣ ತೀರದಿ ಸುರವರರು ಸತ್ರಯಾಗವ ಮಾಡುತ್ತಿರೆ ನಾಗಾಭರಣನು ಬಹುನೊಂದು ಜಗದೀಶನು ಕೋಪದಿ ಹೊರ ನಡೆದ ಜಗದೀಶನು ಕೋಪದಿ ಹೊರ ನಡೆದ ದೇವಿ ಸೂರ್ಯನ ಕಿರಣಗಳು ಸೋಂಕಿದರೆ ಕ್ಷಣ ಮಾತ್ರದಲ್ಲಿ ನಾಶವಾಗುವ ಮಂಜು ಹನಿಗಳು ಮುಸುಕಿದೊಡೆ ತಾವರೆಗೆ ಭಂಗವೇ ನಿಧಾನಿಸು ನಂದೀಶ್ವರ. ಕುಬೇರನ ಕೊಳದಲ್ಲಿರುವ ತಾವರೆ ಆದರೇನು, ಅದು ಕಾಲಗತಿಯಲ್ಲಿ ಕಂದಿ ಹಾಳಾಗುವುದು. ಕೇಳಿದೆಯಾ ನಂದೇಶ? ಪರಶುವಿನ ಪರಮ ಶುದ್ಧವಾದ ಹೃದಯದಲ್ಲಿ ಶಾಂತಿ ಮಾಯವಾಗಿರುವುದು. ಅಲ್ಲದೆ ಕಾಡಿನಲ್ಲಿ ಬೆಳೆಯುವ ಆ ಹುಲ್ಲು ಎಷ್ಟೇ ಬಲಹೀನವಾದರೂ ಅದನ್ನು ಒಟ್ಟುಗೂಡಿಸಿ ಕಟ್ಟಿದ್ದೆ ಆದರೆ ಒಂದು ಆನೆಯನ್ನು ಕಟ್ಟುವ ಹಗ್ಗವಾಗುವುದಿಲ್ಲವೇ? ಪರಾಶಕ್ತಿ, ಬಲಹೀನವಾದ ಮದಮುಖರು ಮಹತ್ತರವಾದ ಮಹಾದೇವನನ್ನು ಮನಕಾಂಕ್ಷೆಯಿಂದ ನೋಡಲಿಲ್ಲ ತಾಯಿ. ಅದಾವದವರಿಂದ ನನ್ನ ಸ್ವಾಮಿಗೆ ಮರುಕವನ್ನು ಉಂಟು ಮಾಡಿದವರು ಭವಾನಿ,
ಹಸಿವು ಬಾಯಾರಿಕೆಯನ್ನು ನಿವಾರಿಸಿಕೊಳ್ಳಲು ಯೋಗ್ಯವಾದ ಜಲದಲ್ಲಿ ಮೊಸಳೆಗಳು ವಾಸ ಮಾಡುವಂತೆ ಆ ಪುಣ್ಯ ಸತ್ರಯಾಗ್ರವು ಮದಮುಖರಿಗೆ ಮನೆಯಾಯಿತು ತಾಯಿ. ಭಕ್ತ ಶಿಖಾಮಣಿ, ಅದನ್ನು ಹೇಳಬಾರದು ಕೈಲಾಸವಾಣಿಯ ಸಮ್ಮುಖದಲ್ಲಿ. ಅದೇಕೆ ಪತಿದೇವ? ಅದನ್ನು ಹೇಳಿದರೆ ಪ್ರಮಾದವಾಗುತ್ತದೆ ದೇವಿ. ಅದು ಮುಂದೆ ನಿನಗೆ ಗೊತ್ತಾಗುವುದು. ನಂದೀಶ, ಕೇಳಿದೆಯಾ ಆ ಯಕ್ಷ ಕಿನ್ನರೆಯ ಗೀತೆಯನ್ನು? ಯಾರೆಂದು ನೋಡಿ ಹೇಳಿವೆಯಾ? ದೇವಿ, ಅವರೇ ಆದಿಶಕ್ತಿಯ ಹಿರಿಯ ಸಹೋದರಿಯರು. ತಂದೆಯಾದ ದಕ್ಷದೇವನ ಮನೆಯಲ್ಲಿ ನಡೆಯುತ್ತಿರುವ ಮಹೋತ್ಸವಕ್ಕೆ ಹೋಗುತ್ತಿರುವರು. ಅದಿರಲಿ ಮಹೇಶ್ವರ, ಕಾರ್ಯಾರ್ಥವಾಗಿ ಶರವಣತೀರದಲ್ಲಿ ಮೆರೆದಾಡುತ್ತಿರುವ ಶಿವಗಣಾಧೀಶ್ವರನ್ನು ನೋಡಿಕೊಂಡು ಬರುವೆನು. ಅಪ್ಪಣೆಯಾಗಬೇಕು. ನಿನಗೆ ಮಂಗಳವಾಗಲಿ ನಂದೀಶ್ವರ. ನಾನಿನ್ನು ಸುಖವಾಗಿ ಶಿವಗಣಾಧೀಶ್ವರನ್ನು ಸೇರು. ಹೋಗಿ ಬಾ ನಂದೀಶ್ವರ. ಉತ್ತಮ. ನಂದೀಶ್ವರನ ಮಾತನ್ನು ಕೇಳಲಿಲ್ಲವೇ? ಶಾಂತಳಾಗು ದೇವಿ. ನಿನ್ನ ಹಿರಿಯ ಸಹೋದರಿಯರು ದಕ್ಷಿಣಾಲಯಕ್ಕೆ ಹೋಗುವುದನ್ನು ನಾನು ಬಲ್ಲೆನು. ಪರಮೇಶ್ವರ, ಅಲ್ಲಿ ನೋಡು, ಗಗನದ ಮಾರ್ಗದಲ್ಲಿ ಸುಂದರವಾದ ಪುಷ್ಪಕ ವಿಮಾನದಲ್ಲಿ ಕುಳಿತು ಆ ಯಕ್ಷ ಕನ್ಯೆಯರು ಗೀತೆ ನಾಡುತ್ತಾ ದಕ್ಷಲೋಕಕ್ಕೆ ಹೋಗುತ್ತಿರುವರು. ಅದನ್ನು ನೀ ನೋಡು ದೇವಿ. ಅದನ್ನು ನೋಡುವ ಅಗತ್ಯ ನನಗಿಲ್ಲ. ಅದೇಕೆ ಪತಿದೇವ? ದೇವಲೋಕದ ಬೆಳಗಿನ ಭಿನ್ನಾಣದಂತೆ ಆ ನನ್ನ ಜನಕನು ನಮ್ಮಿರುವರ ಕಲ್ಯಾಣದ ಮಂಟಪವನ್ನು ಸ್ಮರಿಸಲಿಲ್ಲವೇ? ಆ ದಕ್ಷ ದೇವನ ಮಗಳು ನಾನಲ್ಲವೇ ಪ್ರಾಣೇಶ್ವರ? ಅದಾರಿಗೆ ತಿಳಿದಿರುವುದು ನೀನು ಆ ದಕ್ಷ ದೇವನ ಮಗಳೆಂದು? ನಾನು ದಕ್ಷ ದೇವನ ಮಗಳಾಗದಿದ್ದರೆ ಇಂತಹ ಸುಖ ಸಂತೋಷ ನನಗೆ ಇಲ್ಲಿಂದ ಬರಬೇಕಾಗಿ. ಅಲ್ಲಿ ಹೋಗುತ್ತಿರುವ ಆ ಸುರನಾರಿಯನ್ನು ಕಂಡು ಸಹ ನಾನು ನನ್ನ ತಂದೆಯ ಮಹಮ್ಮನೆ ಮಹೋತ್ಸವಕ್ಕೆ ಹೋಗಬಾರದೆ ಪ್ರಾಣೇಶ್ವರ? ಭೂತೇಶ್ವರಿ, ಕಾಗೆಗಳ ಮಧ್ಯದಲ್ಲಿ ಬೆಳೆದಿರುವ ಕೋಗಿಲೆಗಳು ಕಾಗೆಗಳ ಮರಿಯಾಗಿದ್ದರೆ ಆ ಕೋಗಿಲೆಗಳು ಕಾಗೆಯ ಮರಿಯನ್ನು ಕೊಲ್ಲುತ್ತಿರಲಿಲ್ಲ. ಸತಿ, ನಿನ್ನ ತಂದೆ ದಕ್ಷ ದೇವನಿಗೆ ನೀನು ಮಗಳಾಗಿದ್ದರೆ ಕರೆಯುತ್ತಿದ್ದ ನಿನ್ನ ತಂದೆ ದಕ್ಷ ದೇವ. ಉತ್ತಮ. ಹಾಗಾದ್ರೆ ನಾನು ದಕ್ಷ ದೇವನ ಮಗಳಲ್ಲವೇ? ನೀವು ನನ್ನ ದಕ್ಷ ದೇವನ ಜಾಮತನಲ್ಲವೇ? ಮಂಗಳ, ನೀನು ಆ ದಕ್ಷ ದೇವನಿಗೆ ಮಗಳೂ ಅಲ್ಲ, ನಾನು ಜಾಮಾತನೂ ಅಲ್ಲ. ಪತಿದೇವ, ಈ ನನ್ನ ಆಸೆ ಆಕಾಂಕ್ಷೆಗಳನ್ನು ಮುರಿದಿಕ್ಕಬೇಡಿ. ಪತಿಯ ಮಂದಿರಕ್ಕೆ, ದೇವ ಮಂದಿರಕ್ಕೆ, ಗುರು ಮಂದಿರಕ್ಕೆ ಕರೆಸಿಕೊಂಡು ಹೋಗಬಾರದೆಂದು ನೀವೇ ಹೇಳಲಿಲ್ಲವೇ? ಹೌದು. ಆದರೂ ನಿನ್ನ ತಂದೆಯೋರ್ವ ರಾಜಸದಿಂದ ಕೂಡಿದ ಅಹಂಕಾರಿ. ಕಾಡಿನಲ್ಲಿರುವ ದುಷ್ಟ ಮೃಗಗಳಿಗುಂಟು ಶಾಂತಿ, ಹುತ್ತದಲ್ಲಿ ವಾಸಿಸುವ ವಿಷ ಸರ್ಪಗಳಿಗುಂಟು ಶಾಂತಿ. ಆದರೆ ನಿನ್ನ ತಂದೆ ದಕ್ಷ ದೇವನಿಗಿಲ್ಲ ನಮ್ಮಲ್ಲಿ ಶಾಂತಿ. ದೇವ, ಅದೇಕೆ ನನ್ನ ತಂದೆಯ ವಿಚಾರದಲ್ಲಿ ಈ ರೀತಿ ಅಶಾಂತಿಯನ್ನು ನುಡಿಯುತ್ತಿರುವಿರಿ? ಮಾತನಾಡುವ ಸಂಭವ ಉಂಟು, ಮಾತನಾಡಿದೆನು. ಮರುಗಳಿಸಿ ಕರೆಯುತ್ತಿರುವುದು ಮತ್ತೊಂದು ಗಾನ. ಆ ಯಕ್ಷ ಕನ್ಯೆಯಿಲ್ಲ, ಅವರ ಕೈಲಿರುವ ಮುಡಿಯ ಗೀತೆಯು ನನ್ನನ್ನು ದಕ್ಷ ಲೋಕಕ್ಕೆ ಸೆಳೆಯುತ್ತಿರುವುದು. ಅದು ಗೀತವಲ್ಲ ದೇವಿ, ನಿನ್ನಾತ್ಮವನ್ನು ಸುತ್ತುಕೊಂಡು ಸೆಳೆಯುತ್ತಿರುವ ಕಾಲಪಾಶ. ಯಾವ ಪಾಶವಾದರೆ? ಚಿಕ್ಕ ವಯಸ್ಸಿನಿಂದ ಆಡಿ ಬೆಳೆದಿರುವ ನನ್ನ ಜನಕನ ಮನೆಯಲ್ಲವೇನು? ಸ್ತ್ರೀಯರಿಗೆ ಅದೇ ಮುಖ್ಯವಾದ ಸ್ಥಳವೇನು? ಅದಕ್ಕಾಗಿ ನಾನು ಹೋಗಲೇಬೇಕು. ಹಠ ಬೇಡ ಸತಿ, ಕೇಳುವರ ಸತಿಯೇ ಹಠ ಮಾಡಿ ಹೊರದಿರೋ ಕುಟಿಲವ. ಕೇಳುವರ ಸತಿಯೇ ಹಠ ಮಾಡಿ ಹೊರದಿರೋ ಕುಟಿದಳ. ಹಠ ತೊಳ್ಳು ದಿಟ್ಟ ತೊಳ್ಳು ಕುಟಿಲದಿ ಮೆರೆಯುತ್ತೆ. ಹಠ ತೊಳ್ಳು ದಿಟ್ಟ ತೊಳ್ಳು ಕುಟಿಲದಿ ಮೆರೆಯುತ್ತೆ. ಧರ್ಮವ ತೋರಿದ ದಕ್ಷನು ಎನ್ನೋಳು ದರ್ಪವ ತೋರಿದ. ಶರವಣ್ಣ ತೀರದಿ ಸತ್ತಯಾಗದೊಳ್ಳು ಸಕಲ ಸುರರನ್ನ ಹಗ್ಗನೆಂದೆನಲು.
ರವಣ ತೀರಲಿ ಸತ್ರಯಾಗದೊಳ್ಳು ಸಕಲ ಸುರರನ್ನ ಅಗ್ಗನೆಂದನು ಹಠದೊಳ್ಳು ದಿಟ್ಟದೊಳ್ಳು ಕುಟಿಲತಿ ಮೆರೆಯುತ್ತೆ ಹಠದೊಳ್ಳು ದಿಟ್ಟದೊಳ್ಳು ಕುಟಿಲತಿ ಮೆರೆಯುತ್ತೆ ಧರ್ಮವ ತೋರಿದ ದಕ್ಷನು ಎನ್ನೋಳು ಧರ್ಮವ ತೋರಿದ ಪತಿದೇವ ಹಠಬೇಡ ಸತಿ. ನಮ್ಮಲ್ಲಿನ ವಿರೋಧ ನಿನ್ನ ತಂದೆಗೆ ಅಧಿಕವಾಗಿರುವುದು. ತಾನೇ ಹಾಕಿದ ಮೊಟ್ಟೆಯನ್ನು ತಿನ್ನುವ ಕ್ರೂರ ಮೃಗದಂತೆ ನನ್ನನ್ನು ಜಾಮಾತನೆಂದು ತಿಳಿದಿದ್ದರೂ ವೃಥಾ ವೈರವನ್ನು ಸಾಧಿಸಿರುವ ನಿನ್ನ ತಂದೆ ದಕ್ಷದೇವ. ಆಹಾ, ನನ್ನನ್ನು ಕಳಿಸಿಕೊಡಬಾರದೆಂದು ಬಯಲಾಡಬಾರದ ಮಾತಿದು. ಪತಿದೇವ, ನನ್ನ ತಂದೆಯಾದ ದಕ್ಷದೇವನಲ್ಲಿ ನಿಮಗೆ ನಿಮ್ಮ ಮೇಲೆ ಅಪಾರವಾದ ಪ್ರೀತಿ ಇರುವುದು. ರಾಜೇಶ್ವರಿ, ಇದುವರೆಗೂ ನಿನ್ನ ಮುಖವನ್ನು ನೋಡಿ ಸುಮ್ಮನಿದ್ದೆ. ಕೇಳು, ನಿನ್ನೆ ಸತ್ರಯಾಗದಲ್ಲಿ ಮನ ಬದಲಾಯಿತು ನಿನ್ನ ತಂದೆ ದಕ್ಷದೇವನಿಗೆ. ಮನ ಬದಲಾಯಿತೆ? ಅಂದು ಅಂದು ನಿಮಗಾದ ಅಗ್ರಪೂಜೆಯನ್ನು ನೋಡಿ ನಮ್ಮ ಜನಕನಾದ ದಕ್ಷದೇವನು ಸಂತೋಷ ಪಡಲಿಲ್ಲವೇ ಭೂತೇಶ್ವರ? ಏನು ಸಂತೋಷ ಪಟ್ಟನೆ ನಿನ್ನ ತಂದೆ ದಕ್ಷದೇವ? ಬಹಳ ನಿಧಿಯನ್ನು ಬಳಸಿಕೊಂಡಿರುವ ಕಾಳಿಂಗ ಸರ್ಪದಂತೆ ತಂದೆಯ ಮಾತಿಗೆ ಬೇಸರ ಬೇಡ ಭೂತೇಶ್ವರ. ಬಯಲಾಡಂಬರ ಮಾತಿಗೆ ಬೇಸರವೇನು ಭೂತೇಶ್ವರಿ? ಬೆಂದಿತೆನ್ನೊಡಲು ಆ ಭವ್ಯ ಸತ್ರಯಾಗರ ಮಂಟಪದಲ್ಲಿ ಬೆಂದಿಕ್ಕುವ ಸಮಿತ್ತುಗಳ ಅಗ್ನಿಜ್ವಾಲೆಯಂತೆ ನನ್ನನ್ನು ಹೋಗಲುತ್ತಿದ್ದ ಮಂಗಳಕರ ನಾದವು ದಕ್ಷದೇವನ ಕುಮಂತರ ಮಾತುಗಳಿಂದ ಮರೆಮಾಚಿಸಿತು. ಭೃಗುವೆಲ್ಲದೆ ಮತ್ತಾರೂ ಮಾತನಾಡಿರಲಿಲ್ಲ. ಆದರೆ ನಿನ್ನ ಮೇಲಿನ ಬಾಂಧವ್ಯದ ಪ್ರೇಮವು ನನ್ನನ್ನು ಸುಮ್ಮನೆ ಕುಳ್ಳಿರಿಸಿದ ಯಜ್ಞಶಾಲೆಯಲ್ಲಿ. ಪರಮೇಶ್ವರ, ಇಂತಹ ಅನಿವಾರ್ಯವು ಸಂಸಾರದಲ್ಲಿ ಎಷ್ಟು ಬರುವುದಿಲ್ಲ. ಅದಕ್ಕಾಗಿ ಪ್ರೀತಿ ವಾತ್ಸಲ್ಯದಿಂದ ಅದನ್ನು ಸರಿಪಡಿಸಿಕೊಳ್ಳಬೇಕು. ಜಗತ್ತಿನ ಜೀವನ ಚಕ್ರದ ಜಗದೊಡೆಯನಾದ ನೀನೇ ಈ ರೀತಿ ಆದರೆ ಇನ್ನು ಇತವರ ಪಾಡೇನು ಭೂತೇಶ್ವರ? ಸತಿ ಯುದ್ಧ ರಂಗದಲ್ಲಿ ಹರಿತವಾದ ಶಸ್ತ್ರಾಸ್ತ್ರಗಳಿಂದುಂಟಾದ ನೋವನ್ನಾದರೂ ಸಹಿಸಬಹುದು. ಆದರೆ ನಿನ್ನ ತಂದೆ ದಕ್ಷದೇವನ ಮಾತೆಂಬ ಅಲುಗು ನನ್ನುದರವನ್ನು ತಾಕಿ ಅದರಿಂದುಂಟಾದ ನೋವಿಂದ ನನ್ನುದರಾಗ್ನಿಯು ಧಗ್ಗನೆ ಉರಿಯುತ್ತಿರುವುದು. ಪರಮೇಶ್ವರ, ಇದನ್ನು ತಿಳಿದ ದಕ್ಷ ಬ್ರಹ್ಮನು ಪಾಷಾಣ ಹೃದಯನಾಗಿ ಬಲ್ಲಿದನಾದ ಮೃಗುವಿನನ್ನು ಕೂಡಿ ನನ್ನನ್ನು ಮಣಿಸಲು ಮಾರಣ ಮಹಾಯಜ್ಞವನ್ನು ಹೂಡಿರುವನು. ಮಾರಣ ಮಹಾಯಜ್ಞ ಮಾರಣ ಮಹಾಯಜ್ಞವನ್ನು ಹೂಡುವರ್ಯಾರು? ಮಾಡುವರ್ಯಾರು? ನಾನಲ್ಲವೇ ಕರ್ಮಾನುಬಂಧದ ವಜ್ರಾನುಬಂಧದಿಂದ ಇಡೀ ಬ್ರಹ್ಮಾಂಡವನ್ನು ಹಿಂಡಿ ತೆಗೆಯಲ್ಪಟ್ಟ ಉಗ್ರವಾದ ರಸವೇ ಸೋಮರಸ. ಅಲ್ಲಿನ ಆತ್ಮ ಶರೀರಗಳನ್ನು ಬಂಧಿಸಲ್ಪಟ್ಟ ಕಪಾಲ ಪಾತ್ರೆ ಸ್ತುತ್ತೆನ್ನುವ ದಿವ್ಯ ಪಾತ್ರೆ. ಅವಿವೇಕಿಯಾದ ನನ್ನ ಜನಕನಿಗೆ ವಿವೇಕವನ್ನು ಹೇಳಲಾದರೂ ಸಹ ನಾನು ಅಲ್ಲಿಗೆ ಹೋಗಬಾರದೆ? ಬೇಡ ಸತಿ, ಬೇಡ. ನೀನು ಅಲ್ಲಿಗೆ ಹೋದರೆ ನಿನಗೆ ಹಾನಿ ತಪ್ಪದು. ಪರಮೇಶ್ವರ, ನನ್ನ ತಂದೆಯಾದರೂ ನಿರಾಕರಿಸಿದರೆ ಏನಾಯಿತು? ನನ್ನ ತಾಯಿಯಾದ ವೇದವತಿ ಇಲ್ಲವೇನು? ನನ್ನ ಸಹೋದರಿಯಾದ ಪುಷ್ಪರೇವತರಿ ಇಲ್ಲವೇನು? ಹೇಳು ನಟರಾಜ, ಪ್ರಯಾಣಕ್ಕೆ ಸಿದ್ಧನಾಗು. ಮಹೇಶನ ರಾಣಿ ನೀನೆಂದು ಮಹಾಯಜ್ಞವನು ಬಯಸದಿರು ರಾಜೇಶ್ವರಿ. ಮಹಾಯಜ್ಞದೊಳು ಫಲವಿಲ್ಲ, ಮಹಾಯಜ್ಞದೊಳು ಫಲವಿಲ್ಲ. ಮಹಾಮಧ ನಿನ್ನ ಪಿತ ದಕ್ಷ ಹೋಗದಿರುತ್ತಾಯೇ, ಹೋಗದಿರುತ್ತಾಯೇ, ಹೋಗದಿರುತ್ತಾಯೇ. ಅದಾರು ನನ್ನ ಜೀವನದ ಸೂತ್ರಧಾರಕನು. ಅವನೇ ಆಶೀರ್ವಾದದಲ್ಲಿ ನುಡಿಯುತ್ತಿರುವ ತಾಂಡವ ಮೂರ್ತಿಯು. ನನ್ನಲ್ಲಿ ಆನೆಯೇ ನನಗೆ ಆನೆ ಉಂಟು ಮಾಡುವರೆ.
ಈ ರೀತಿ ಮಾತನಾಡುತ್ತಿರುವ ಈ ಪರಶಿವನು ನನಗೆ ಯಾನುಂಟವೇ ಆ ದಕ್ಷ ದೇವನಲ್ಲಿ ಅಥವಾ ಅಥವಾ ಮತ್ತೊಬ್ಬ ದೇವನಲ್ಲಿ? ನೋಡಿದ್ಯಾ ಈ ನನ್ನ ಮಹಾರೂಪವನ್ನು? ಬ್ರಹ್ಮ ವಿಷ್ಣು ಮಹೇಶ್ವರನ್ನು ಒಟ್ಟುಗೂಡಿಸಿರುವ ನನಗೆ ಧಿಕ್ಕಾರವೇ ಅಥವಾ ನನ್ನ ಪ್ರಾಣೇಶ್ವರನಿಗೆ ಧಿಕ್ಕಾರವೇ? ಪರಮೇಶ್ವರ ಉತ್ತಮ, ನನಗೆ ಅನುಜ್ಞೆಯನ್ನು ಕೊಡು ಪರಮೇಶ್ವರ, ಅನುಜ್ಞೆಯನ್ನು ಕೊಡು. ಏನು ಕೈಲಾಸಪತಿಯಾದ ನನಗೆ ಕೈ ಸನ್ನೆ? ಆಗಲಿ, ಆ ಕೈ ಸನ್ನೆಯೇ ನನಗೆ ಆಶೀರ್ವಾದವೆಂದು ಭಾವಿಸಿ ನಾನೀಗಲೇ ದಕ್ಷ ಲೋಕಕ್ಕೆ ಹೋಗುವೆ. ಕುಮಾರ ನಂದೀಶ, ನಮಸ್ಕರಿಸುತ್ತೇನೆ ತಾಯಿ. ಭಕ್ತ ವೃಂದೇ, ಆ ಗಣೇಶ ರಾಜನನ್ನು ಬರ ಹೇಳಿ ನಾನೀಗಲೇ ದಕ್ಷ ಲೋಕಕ್ಕೆ ಹೋಗಬೇಕು. ಆಜ್ಞಾ ತಾಯಿ, ನಡೆಯಿರಿ ಹೋಗೋಣ. ಪತಿದೇವ, ಸ್ವಾಮಿ, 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 ಓಂ ಭೈರವಿಯೇ ಸ್ವಾಹ, ಓಂ ಚಾಕಿನಿಯೇ ಸ್ವಾಹ, ಓಂ ಕಾಳಿಕಾಯೇ ಸ್ವಾಹ. ದಕ್ಷ ಶಬ್ದವು ಸಾಧಿಸಲು ಬರದೆ, ದಕ್ಷ ಯಜ್ಞದವು ದಕ್ಷ ಶಬ್ದವು ಸಾಧಿಸಲು ಬರದೆ. ಭೃಗುದೇವನ ದಯದಿ, ಗುರು ಭೃಗುದೇವನ ದಯದಿ ಬೋಳಶಂಕರನ ಶಿರವರಿಯದ ಬಿಡನು, ಬೋಳಶಂಕರನ ಶಿರವರಿಯದ ಬಿಡನು. ದಕ್ಷ ಶಬ್ದವು ಸಾಧಿಸಲು ಬರದೆ, ದಕ್ಷ ಯಜ್ಞದವು ದಕ್ಷ ಶಬ್ದವು ಸಾಧಿಸಲು ಬರದೆ. ದುರ್ಗಾಂಬೆಯ ದಯದಿ, ಕಾಲ ಭೈರವಿಯ ದಯದಿ, ಭಲೆ ಭಲೆ ದಕ್ಷ ದೇವ. ಓಂ ದುರ್ಗಾಂಬೆಯ ದಯದಿ, ಕಾಳ ಭೈರವ ದಯದಿ ಬೋಳಶಂಕರನ ಶಿರವರಿಯದ ಬಿಡನು. ದಕ್ಷ ಶಬ್ದವು ಸಾಧಿಸಲು ಬರದೆ. ಮಹಾ ಬ್ರಹ್ಮಾಂಡ ಕೋಟಿಯ ಭವ್ಯ ಬಂದಿರದ ಮಹಾಶಕ್ತಿಯ ಭೈರವಿಯ ಪರಮಾನುಗ್ರಹವು ನನ್ನ ಮೇಲಿರುವಾಗ ಬ್ರಹ್ಮಾಂಡವೇ ಅಧಿನಾಯಕನೆಂದು ಹೆಸರಾಂತ ಆ ಪ್ರಚಂಡ ಪರಶಿವನಿಗೆ ಧಿಕ್ಕಾರ. ಬ್ರಹ್ಮ ಪೂಜ್ಯರಾದ ಗುರುದೇವ ದಕ್ಷ ದೇವ, ಜಾಲ ಬ್ರಹ್ಮ ಮರಿಚಿಕ ಬ್ರಹ್ಮರೇ ಕ್ರಮಿಗಳಿಂದಿರುವ ನಡೆಯಲಿ ಯಜ್ಞ ಸಮಾರಂಭವು. ಓಂ ಕಾಳಿಕಾ ಸ್ವಾಹ. ಬಾಪು ಬಾಪು ಅಜ್ಜರ ದೇಹಿ. ಅಂತೆಯೇ ನಿರ್ವಿಘ್ನವಾಗಿ ನಡೆಯುವ ಈ ಯಜ್ಞವನ್ನು ತಡೆಯುವರಾರ ದಕ್ಷ ದೇವ. ಓಂ ಬ್ರಹ್ಮದೇವಾಯ ನಮಃ. ಓಂ ಬಾಹುಜನವಾರಿ. ಸ್ವಾಹ. ನೀನಲ್ಲವೇ ಹಗ್ಗ ಪೂಜಾಹರನು ನೆರವೇರಿಸು. ಆಗಲಿ ದಕ್ಷ ದೇವ. ಈ ವಿಚಾರದಲ್ಲಿ ಅಭಿಪ್ರಾಯವೇನು ಭೃಗುದೇವ? ಬ್ರಹ್ಮದೇವ, ಪರಶಿವನ ವಿರೋಧವಾದ ಯಜ್ಞವು ಎಂದೆಂದೂ ಫಲಿಸದು. ಆ ಭವಾನಿ ಯಾರು? ಅವಳ ಅರಸನಾರು? ಆ ಭವಾನಿಯೇ ನಿನ್ನ ಮಗಳು, ಆ ಸಾಂಬಶಿವನಾದ ನಿನ್ನ ಜಾಮಾತನು.
ಪರಮೇಶ್ವರಿಯೇ, ಅವನಿಗೆ ಏಕೆ ಈ ದಕ್ಷಯಜ್ಞದ ಬಾಂಧವ್ಯ? ದಕ್ಷಪತಿ, ಈ ಭೃಗುವಿನ ಮಾತನ್ನು ನಂಬಬೇಡ. ಪರಮೇಶ್ವರನಲ್ಲಿ ಹಠವಿಡಿದು ಆಳದವರು ಹಲವರುಂಟು. ವಾಣಿಸವ ಹಳೆಯ ದಿನದ ಚರ್ಮಾಸ್ತಿಗಳನ್ನು ಧರಿಸಿರುವ ವೈದಿಕ ಒಂದು ಮುಖ ಸಾಲದೆಂದು ಬಹುಮುಖಗಳನ್ನು ಹೊತ್ತು ತಿರುಗುವ ಅನಾಥ. ನೀನು ಸಹನೆ ಇದ್ದ ಸುಮ್ಮನಿದ್ದರೆ ಸರಿ. ಆ ಸದಾಶಿವನೊಡನೆ ನಿನ್ನನ್ನು ಈ ಮಾಡುವರಿಗೆ ಎಚ್ಚರವಿರಲಿ. ಅವನೊಡನೆ ಮಾತೇನು ಮೃಗುದೇವ? ನಿಜ. ಯಜ್ಞವನ್ನು ಸಾಂಗವಾಗಿ ನೆರವೇರಿಸು. ಬರ ಹೇಳಿದರು ಆ ವಿಷ್ಣುವನ್ನು, ಅದೇಕೆ ತಡ ಮಾಡಿದರು ಆ ವಿಷ್ಣು? ನೀ ಬರುವಾಗ ಜನಾರ್ದನನು ಏನೆಂದು ಹೇಳಿದನು? ಬಹು ವಿಧದಿಂದ ವಂದಿಸಿ ಖಂಡಿತ ಬರುವನೆಂದು ಹೇಳಿದರು ದಕ್ಷದೇವ ಆ ವಿಷ್ಣು. ಅದೋ ಬಂದಿರುವನಲ್ಲ. ಬರುತ್ತಾ ಇರೋನು ಬರಲಿ. ನಾರಾಯಣಮೂರ್ತಿಯೇ, ನಿನಗೆ ನಮಸ್ಕಾರ. ಈ ಭೃಗುವಿನೊಡನೆ ಸೇರಿ ಯಜ್ಞ ಸಮಾರಂಭವನ್ನು ಸಾಂಗವಾಗಿ ನೆರವೇರಿಸು. ಶಿವಭಕ್ತ ಶಿಖಾಮಣಿಯಾದ ದತ್ತಿಜಿ ದೇವನಲ್ಲಿ ಅವನೇನು ಪೂಜ್ಯನೋ? ದತ್ತಿಜಿಗಿಂತ ಪೂಜ್ಯನಾದ ಋಷಿ ಇಲ್ಲ, ಮಹಾದೇವನಿಗಿಂತ ಅಧಿಕನಾದ ದೈವವಿಲ್ಲವೆಂದು ವೇದಗಳು ಕೈಯೆತ್ತಿ ಸಾರುತ್ತಿರುವವು ದಕ್ಷ ಬ್ರಹ್ಮ. ಜನಾರ್ದನ, ವೇದಗಳನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ನೀನು ದದೀಚಿಯು ಒಂದೇ ವಂಶದವರಿರಬೇಕು. ನಿಮಗೆ ವೇದವೇ ತಾಯಿ, ಮಹಾದೇವನೇ ತಂದೆ. ಓಂ ಕಾಲಭೈರವೇ. ದಕ್ಷ ಬ್ರಹ್ಮ, ನಾರಾಯಣ, ಶಿವಭಕ್ತ ಶಿಖಾಮಣಿಯಾದ ದತ್ತಿಜಿ ದೇವನು ಬಂದಿರುವನೆಂದು ನನ್ನನ್ನು ಕರೆಸಿದೆಯಲ್ಲ, ಆ ಮಹಾತ್ಮನಲ್ಲಿ ಈ ಮಹಾಯಜ್ಞಕ್ಕೆ ದದಿಚಿಯೇನು ಪೂಜ್ಯನೋ? ಅದರಲ್ಲಿ ಸಂಶಯವೇನು ದಕ್ಷ ಬ್ರಹ್ಮ? ಕೇಳು. ಕಾಡಿನಲ್ಲಿ ದಟ್ಟವಾಗಿ ಬೆಳೆದ ಬಿದಿರು, ಸುಂದರವನದಲ್ಲಿ ಬೆಳೆದ ಬಾಳೆಯು ಫಲ ಬಿಟ್ಟು ಹಣ್ಣಾದರೆ ಅದಕ್ಕೆ ತಪ್ಪದು ಕೇಡು. ಹಾಗೆ ನಿನ್ನ ಕರ್ಮವೆಂಬ ಫಲವು ಹಣ್ಣಾಯಿತು. ದತ್ತಿಜಿ ಇಲ್ಲದ ಈ ನಿನ್ನ ಯಜ್ಞಶಾಲೆ ಬಸಿರಾದ ನಳ್ಳಿಯಂತೆ ನಾಶವಾಗುವುದು. ಆ ದಕ್ಷನೊಡನೆ ಮಾತೇನು ನಾರಾಯಣ? ಯಜ್ಞದ ದೈವನಾದ ನನ್ನೊಡನೆ ಮಾತಾಡು. ಕಾಲಭೈರವೇ ಸ್ವಾಹ. ಆ ವಿಚಾರ ನಿನಗೇಕೆ? ನೀನೇನು ದೈವವೋ ಇಲ್ಲ ಆದಿದೈವವೋ ಅದು ಯಾರಿಗೆ ತಿಳಿಯುತ್ತದೆ ಭೃಗುದೇವ? ಹುಡುಗಾಟದ ಮಾತನ್ನು ದಕ್ಷನಿಗೆ ಬೋಧಿಸಿ ಈ ಹಾಳು ಉಳುಕು ಯಜ್ಞ ಮಾಡುವವರಿಗುಂಟು ಹರನಿಂದ ಶಿಕ್ಷೆ. ಕಣ್ಣನ್ನು ಕಳೆದುಕೊಂಡು ಕಂಗಾಲಾಗಿ ಕಾಡಬೇಕು ಪರಶಿವನು. ನಿಲ್ಲಿಸು, ಈ ಯಜ್ಞವನ್ನು ನಿಲ್ಲಿಸು ದಕ್ಷ ಬ್ರಹ್ಮ. ಕೌಸ್ತುಭಧಾರಿ, ಸಾಕು, ಬಾಯಿ ಮುಚ್ಚು. ಇಲ್ಲವಾದರೆ ನಿನಗೆ ಪ್ರಾಯಶ್ಚಿತ್ತವಾಗುವುದು. ನಿಜ ನಿಜ. ದಕ್ಷ ಬ್ರಹ್ಮ, ಪ್ರಾಯಶ್ಚಿತ್ತದ ಮೊದಲ ನಾದವನ್ನು ಕೇಳಿದೆಯಾ? ಆದ್ದರಿಂದ ನಿನಗೇನಾಗಬೇಕು? ಬಾಯಿ ಮುಚ್ಚು. ಯಜ್ಞ ಕಾರ್ಯದಲ್ಲಿ ಮುಂದುವರಿ ಭೃಗುದೇವ. ಓಂ ಕಾಲಭೈರವೇ ಸ್ವಾಹ. ಸ್ವಾಹ. ಜನಕ, ಜನಕ, ಯಾರು? ಸತಿ, ಅಕ್ಷಪಾಲನ್ನು ನಿಂದಿಸಬೇಡ. ಅಕ್ಷದೇವನನ್ನು ಹಿಂಸಿಸಬೇಡ. ಶಾಂತನಾಗು. ಶಾಂತಿ ಇಲ್ಲ. ಅಕ್ಷಪಾಲನು ನನ್ನ ಪಾಲಿನ ದೈವ. ದಕ್ಷದೇವನು ನಿನ್ನ ಪಾಲಿನ ಮೃತ್ಯು. ಮೃತ್ಯುಂಜಯನಲ್ಲಿ ವೈರವ ಬೇಡ. ಯಜ್ಞ ವಿಜಯನಲ್ಲಿ ಹಠಬೇಡ. ಪತಿಯನ್ನು ನಿಂದನೆ ಮಾಡುವ ದ್ರೋಹಿ. ಪಿತ ನಿಂದನೆಯನ್ನು ಮಾಡುವ ದೋಷಿ. ಪರಶಿವನನ್ನೇ ಮರೆತ ಘಾತಕ. ಹೊರತಂದೆಯನ್ನೇ ಮರೆತ ಘಾತಕಿ. ನೀನು ನನ್ನ ತಂದೆಯಲ್ಲ. ಏನಂದೆ? ನೀನು ನನ್ನ ಮಗಳಲ್ಲ. ಸ್ಥಿರನಾಗು. ಸ್ತಬ್ಧನಾಗು. ದಕ್ಷ, ನೀನು ನಡೆಸುತ್ತಿರುವ ಈ ಯಜ್ಞ ಶಾಲೆಯಲ್ಲಿ ಕುಳಿತಿರುವ ಆ ಋಷಿಗಳಿಗೂ ಆ ದೇವಾನು ದೇವತೆಗಳಿಗೂ ನೀನು ನಡೆಸುತ್ತಿರುವ ಈ ಯಜ್ಞದ
ದೇವನಿಗೆ. ನನ್ನ ಸ್ವಾಮಿಯಾದ ಭೂತೇಶನಲ್ಲೇ ಚೈತನ್ಯ ಸ್ವರೂಪನು. ಸತಿ ಸತಿ ನಿನ್ನ ಋತಕಾಕ್ಷೆಯನ್ನು ನಿಲ್ಲಿಸಿ. ದಾಕ್ಷಯಜ್ಞದ ಭೂತೇಶ್ವರನೇ ಈ ದಕ್ಷ ಬ್ರಹ್ಮ. ಯಜ್ಞ ಅಧಿಕಾರಿಯೇ ಅಲ್ಲಿ ಕಾಣುವ ಭೃಗುದೇವ. ಗೌರಿ, ಎಚ್ಚರಿಕೆ! ದಕ್ಷ ಕ್ಷಮಿಸಿರುವೆನು. ಭಯಂಕರವಾದ ಕಾಡಿನಲ್ಲಿ ಅದ್ಭುತವಾದ ಪ್ರವಾಹದಲ್ಲಿ ಅಲ್ಲಿ ಸಿಗುವ ನದಿಗಳು ತಮ್ಮ ಇಚ್ಛೆಯಂತೆ ನಡೆದುಕೊಂಡು ನಾಶವಾಗಿರುವ. ಗೌರಿ, ಗಣವಂತು ನಿಲ್ಲು ಗಣ ಚಂಚಲೆ. ಗೌರಿ, ಗಣವಂತು ನಿಲ್ಲು ಗಣ ಚಂಚಲೆ. ಘೋರೋ ಯಜ್ಞದಲ್ಲಿ ಸಾರಿ ಕೊಲ್ವೆ ಶಿವನ. ದಕ್ಷ ಗೌರಿ, ಗೌರೋ ಯಜ್ಞದಲ್ಲಿ ಸಾರಿ ಕೊಲ್ವೆ ಶಿವನ. ನೀನು ನನ್ನ ಉದ್ದೇಶನನ್ನು ನೀನು ನನ್ನ ಉದ್ದೇಶನನ್ನು. ಗೌರಿ, ಗಣವಂತು ನಿಲ್ಲು ಚಂಚಲೆ ಗಣ ಚಂಚಲೆ ಗಣ ಚಂಚಲೆ. ದಕ್ಷ ದರವರಿಗೆ ವೀರ ಮಾತನ್ನ. ದಕ್ಷ ಗಣವಲ್ಲನಿಗೆ ವೀರ ಪಾತಕ. ತರನಾದ ನಿನ್ನ ಸಾರಿಕೊಳ್ಳುವ ಶಿವನು. ದೀಕ್ಷನಾದ ನಿನ್ನ ಸಾರಿಕೊಳ್ಳುವ ಶಿವನು. ದುರ್ತನಾದೆಯ ದಕ್ಷ, ದುರ್ತನಾದೆಯ ಸಾರುತ್ತ ಬರುವ ಶೂಲಾಗ್ರದಿಂದ. ದುರ್ತನಾದೆಯ ಸಾರುತ್ತ ಬರುವ ಶೂಲಾಗ್ರದಿಂದ. ದಕ್ಷ ವೀರವಲ್ಲನಿಗೆ ವೀರ ಕಾಂಡುಕ ವೀರ ಪಾತಕ ವೀರಘಾತಕ. ಭಿಕ್ಷುಕನ ಕೈ ಹಿಡಿದ ಅಬಲೆ. ಏನಂದೆ? ಭಿಕ್ಷುಕನ ಕೈ ಹಿಡಿದ ಅಬಲೆ ಎಂದೆ. ದಕ್ಷ ವಿಷಗಿಟ್ಟಿ ಅಮಲಿಸಬೇಡ. ದರಿದ್ರ ಪಾಪದ ಪುಣ್ಯದ ನಿಧಿಯೋ ಆ ನನ್ನ ಪರಮೇಶ್ವರ ಶಿವ ಎಂಬ ನಾಮಾಕ್ಷರಗಳು ಕೊನೆಗಾಲದಲ್ಲಿ ಯಾರು ಉಚ್ಚರಿಸುವರು ತಮ್ಮ ಪಾಪ ಕರ್ಮಗಳನ್ನು ಅವರು ನಿವಾರಿಸಿಕೊಳ್ಳುವರು. ಅಂತಹ ಶಿವನಾಮವೇ ನಿನಗೆ ವಿಷವಾದ ಮೇಲೆ ನೀನು ಎಲ್ಲಿಹುದೋ ಸುಖ. ನಿನ್ನ ಪತಿ ಪರಶಿವನ ರಕ್ತಧಾರೆ ಅಗ್ನಿಕುಣದ ಅಜರಸ. ಅವನ ಕಠಿಣವಾದ ಮೂಳೆಗಳೇ ಕೊಟಿಲು, ಬೆರಳುಗಳೇ ಸಣ್ಣ ಸಣ್ಣ ಗ್ರಂಥಿಗಳು. ಅವನ ಕೇಸರಾಶಿಗಳೇ ದರ್ಭಾಂಕುರಗಳು. ಅವನನ್ನು ಬಳಸಿರುವ ಅಷ್ಟಮಹಾಕೋಟಿ ಯಜ್ಞವನ್ನು ನೋಡಿ ಗೌರಿ. ಜೈ ಶಂಕರ. ನಿಲ್ಲು. ನನ್ನ ಮಹಾದೇವನ ಮಹತ್ವಾಕಾಂಕ್ಷದಿಂದ ಶಾಂತವಾಗಿರುವ ನನ್ನ ಹೃದಯ. ಪಾಷಾಣ ಹೃದಯವನೇ, ಪಾಷಾಣ ಮಹಳೆ, ಪಾಷ ಮಹಳೆ, ಸರ್ಪದಂತೆ ಬುಸುಗುಟ್ಟಬೇಡ. ಪಾತಾಳ ನದಿಯಂತೆ ಬೋರ್ಗಲೇಬೇಡ. ಛೀ, ಪತಿಯನ್ನು ನಿಂದನೆ ಮಾಡುವ ಘಾತಕ. ಈಗಲಾದರೂ ಶಿವ ಎಂಬ ನಾಮಾಕ್ಷರಗಳನ್ನು ಪಡಿಸಿ ಸ್ಥಿರನಾಗ. ಇಲ್ಲವಾದರೆ ಹಾಳಾಗಿ ಹೋಗು. ನಾನು ಮರೆಯಾದ ಮೇಲಾದರೂ ನಿನಗೆ ಬುದ್ಧಿ ಬರಲಿ. ಶಂಕರ, ಪರಮೇಶ್ವರ, ನಾನಿನ್ನು ಕೈಲಾಸಕ್ಕೆ ಬರಲಾರೆ. ನನ್ನ ಸರ್ವ ಅಪರಾಧವನ್ನು ಕ್ಷಮಿಸಿಬಿಡು. ಅಪರಾಧವನು ಮನ್ನಿಸು ದೇವಾ, ಸಹಿಸಲಾರೆನು ಅಪಮಾನವ. ಸಹಿಸಲಾರೆನು ಅಪಮಾನವ. ಕಾಲಭೈರವಿಯೇ ಸ್ವಾಹ. ಪ್ರಳಯ ರುದ್ರನೇ ಬಾ, ಓ ಕಾಲವೇಶ್ವರನೇ ಬಾ. ಓಂ ಕಾಲಭೈರವೇ ಸ್ವಾಹ. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ. ಮೊರೆಯ ನಾಲಿಸು, ಕರುಣೆ ತೋರಿಸು, ನ್ಯಾಯ ನೀತಿ ಉಳಿಸು, ಈ ದುಷ್ಟ ಕೂಟ. ಪ್ರಳಯ ರುದ್ರನೇ ಬಾ.
ಓ ತಾಂಡವೇಶ್ವರನೇ ಬಾ. ಓಂ ಭೈರವೇ ಸ್ವಾಹ. ಸುರುರು ಕೊಡೆದ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತ ಹರನೇ, ಚಂಡಿ ಚಾಮುಯಿಗೆ ಅಂಬಿಗೆ ಒಲಿದ ರುಂಡಮಾಲಧರನೇ. ದಕ್ಷ ಗೌರಿ, ಸುರರು ಪಡೆದ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತ ಹರನೇ, ಚಂಡಿ ಚಾಮುಯಿಗೆ ಅಂಬಿಗೆ ಒಲಿದ ರುಂಡಮಾಲಧರನೇ. ಭಕ್ತ ಬಾಂಧವನೇ ಪದ್ಮಭೂಷಣನೆ ತೋರು ನಿನ್ನ ಕರುಣೆ. ಭಕ್ತ ಬಾಂಧವನೇ ಪದ್ಮಭೂಷಣನೆ ತೋರು ನಿನ್ನ ಕರುಣೆ. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ. ಸುರುಳರೆಲ್ಲರೂ ಕೂಡಿ ಗೈದಿಹರು ಯಜ್ಞವನು ಶಿವ ನಿನ್ನ ಕೊಲ ಮಾಡಲೆಂದು. ಕೂಡಿ ಗೈದಿಹರು ಯಜ್ಞವನು ಶಿವ ನಿನ್ನ ಕೊಲೆ ಮಾಡಲೆಂದು. ವಿಶ್ವರೂಪವ ತಾಳಿ ದುಷ್ಟರನ್ನು ಸಂಹರಿಸಿ ತರಬೇಕಿ ನೀರಿಲ್ಲಿ ಬಂದು. ಸ್ವರೂಪವ ತಾಳಿ ದುಷ್ಟರನ್ನು ಸಂಹರಿಸಿ ತಡಬೇಕಿ ನೀರಿಲ್ಲಿ ಬಂದು. ಶಿವನಾಮವ ಸುರಿಸಿ ಶಿವಲೀಲೆಯ ತೋರಿ ಸತ್ಯವೇ ಜಗಬಲಗಲೆಂದು. ಶಿವನಾಮವ ಸುರಿಸಿ ಶಿವಲೀಲೆಯ ತೋರಿ ಸತ್ಯವೇ ಜಗಬಲಗಲೆಂದು. ಶಿವನಿಲ್ಲ ಈ ಜಗವೆಂದು, ಶಿವನೇ ಈ ಜಗವೆಂದು. ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ. ಶಂಕರ ಪರಿಭವ ವೈಭವ, ಪ್ರತಿಯೋ ಅಗ್ನಿಗಾಹುತಿಯಾಯಿತು. ದಕ್ಷ, ಹಾಳಾದೆಯ ಈ ಭೃಗುವಿನ ದೊಡ್ಡೋಷದಿಂದ. ಸ್ತಬ್ಧರಾಗು. ಶಿವಶಕ್ತಿಯನ್ನು ಒತ್ತಿ ಮೆರೆಯುವ ಶಕ್ತಿಹೀನ ಸ್ತಬ್ಧನಾಗು. ದ್ರೋಹಿ, ಜಡಮುಡಿಗಳನ್ನು ಕಟ್ಟಿ ದಕ್ಷಿಣದಲ್ಲಿ ದುರ್ಭೇದ ಬೆಳೆಸಿದ ವಿಘಾತ. ವಿಷವನ್ನು ಮರೆಯಾಚಿ ಶೃಂಗಾರವಾಗಿ ಕಾಣುವ ಕಾಲಭುಜಗನಲ್ಲವೇ ನೀನು? ಎಲ್ಲವೋ ಮೂರ್ಖ, ನಿನ್ನನ್ನು ಈ ಅಗ್ನಿ ಆಹುತಿಯನ್ನು ಮಾಡುವನು ಎಚ್ಚರವಿರಲಿ. ಅಲ್ಲಿ ನೋಡು ಭೃಗುಋಷಿ, ನಿನ್ನ ಯಜ್ಞವು ಮೌನವಾಗಿ ಕುಳಿತಿರುವಳು. ಅವಳೇ ಮಹಾಕಾಳಿ, ಮಹೇಶ್ವರನ ಅರ್ಧಾಂಗಿ. ಅವಳು ಮನೆಗೆಟ್ಟರೆ ಮಹೇಶ್ವರನು ಕೋಪಗೊಳ್ಳುವನು. ಮನೆಗೆಟ್ಟಳ ಸತಿ ತನ್ನ ಮೂರ್ಖತನದಿಂದ. ಇಂದು ಪರಮೇಶ್ವರನು ಕುಪಿತವಾದರೆ ಮಾಡುವುದಾದರೂ ಏನು? ಭೃಗು, ಕಣ್ಣೊಂದು ಹಾಳಾಯಿತು ಅವರಿರುವರ ಕೋಪದಲ್ಲಿ. ಮುಂದೆ ಆಗುವುದು ನಿನ್ನ ಉಳಿದ 2 ಕಣ್ಣುಗಳಿಗೆ ದೀಕ್ಷೆ. ಓ ತೊಲಗಾಟ ಮೂರ್ಖ! ಭೃಗು, ಸಂಧಿಸುವೆನು. ಶೀಘ್ರದಲ್ಲೇ ನಿನಗಾಗುವುದು ಪ್ರಾಯಶ್ಚಿತ್ತ. ಆಲಾಹಲದ ಮಡುವಿನಿಂದ ಕೂಡಿದ ಮಾರಣ ಮಹಾಯಜ್ಞಕ್ಕೆ ಓದಲೇಕೆ ಸತಿ? ಪತಿಯ ಪ್ರೇಮಕ್ಕಿಂತಲೂ ಅವಿಚಾರವಾದ ತಂದೆಯ ಪ್ರೇಮವೇ ಹೆಚ್ಚಾಯಿತು. ನನ್ನಲ್ಲಿ ವೈರತ್ವವನ್ನು ಸಾಧಿಸಿರುವ ದಕ್ಷ ಬ್ರಹ್ಮನು ಅವರಲ್ಲಿಯೂ ಸಾಧಿಸಿರಬಹುದು. ಇದರಿಂದ ಅನೇಕ ಪ್ರಮಾದಗಳು ಉಂಟಾಗುವವು. ಜಗದೀಶ, ಪರಮೇಶ, ದಕ್ಷಯಾಗದಲ್ಲಿ ನಮ್ಮ ಶರಣರಿಗೆ ಪರಿಭವವಾಯಿತು. ಏನು ಪರಿಭವವೇ? ಸಂಶಯವೇನು ಪರಮಾತ್ಮ? ಜಗನ್ಮಾತಾ ಸತಿಯು ಆತ್ಮಜ್ಯೋತಿಯಲ್ಲಿ ಸತಿ ದಕ್ಷನ ಕಾರ್ಯಕ್ಕೆ ಒಮ್ಮೆ ಚಮಿಸಿದರೆ ಮತ್ತೊಮ್ಮೆ ಬಯಲು ಚುಂಬಿಸಿದನೆ ಆ ದಕ್ಷ ದೇವ. ಆಡ ಆಡ
ದಕ್ಷೇಂದ್ರ ದಕ್ಷೇಂದ್ರ ನೀ ಕ್ರೂರಿಯಾದರೆ ನಿನ್ನ ಬಿಡೆ ನಾನು ನಿನ್ನ ಮದವನ್ನು ಅಳಿಸಿ ಅರಣ್ಯಗೊಳಿಸುವ ತನಕ ಬಿಡೆನು ನಿನ್ನ ದಕ್ಷ ಸಿಗಿವೆ ನಿನ್ನ ವಕ್ಷ ಬಿಡೆನು ನಿನ್ನ ರಕ್ಷ ಸಿಗಿವೆ ನಿನ್ನ ವಕ್ಷ ಬಿಡನು ನಿನ್ನ ರಕ್ಷ ಸಿಗಿವೆ ನಿನ್ನ ವಕ್ಷ ಸತಿಯ ಪ್ರಾಣವನ್ನು ಹಲಿಸಿದ ದುರುಳ ಸುತೆಯ ಮಮತೆಯ ಹನಿಸಿದ ಮರುಳ ಸತಿಯ ಪ್ರಾಣವನ್ನು ತೋರಿಸಿದ ದುರುಳ ಸುತೆಯ ಮಮತೆಯ ಸತಿಯ ಮರುಳ ಬಿಡನು ನಿನ್ನ ರಕ್ಷ ಸಿಗಿವೆ ನಿನ್ನ ವಕ್ಷ ಬಿಡೆನು ನಿನ್ನ ರಕ್ಷ ಸಿಗಿವೆ ನಿನ್ನ ವಕ್ಷ ಗುಡಿಗುಡಿತು ಗುಡಿಲೆಂದು ಪರಗಿದ ತೆರದಿ ಆರ್ಪಡಿತು ಬೋರ್ಬರವ ಜಲಧಾರಿ ಎಂದದು ಗುಡಿಗುಡಿತು ಗುಡಿಲೆಂದು ಪರಗಿದ ತೆರದಿ ಆರ್ಪಡಿತು ಬೋರ್ಬರವ ಜಲಧಾರಿ ಎಂದದು ವಿಪುಗಳ ರಕ್ತಿತು ಮನ್ನಿಸು ವೀರಭದ್ರ ಕುಮಾರ ಮನೇನು ಮಾದೇವ ವಜ್ಜಾನು ಮಂದರ ಘಟಾನು ಶಬ್ದದಿಂದ ಉದ್ಭವಿಸಿದ ಧೀರ ಜೈ ಜೈ ದೇವ ಹೊರಸೂತ ಜನಕ ಇದನ್ನೇ ನಾನು ಹೊರಸುವ ಬದಕ ಜೈ ಜೈ ದೇವ ಹೊರಸೂತ ಜನಕ ಇದನ್ನೇ ನಾನು ಹೊರಸುವ ಬದಕ ಜಯಿಸುವೆ ಮುದದಲ್ಲಿ ಮದಮಕರ ಜಯಿಸುವೆ ಮುದದಲ್ಲಿ ಮದಮಕರ ಮರದಲ್ಲಿ ಬೇಡಿದ ಶಿವನನ್ನುವ ಜೈ ವಿಲಾಸವನ್ನು ಮುದದಲ್ಲಿ ತರುವೆ ಜೈ ವಿಲಾಸವನ್ನು ಮುದದಲ್ಲಿ ತರುವೆ ಸದರುವೆನು ಸಗಮಲನ ಸದರದಳು ಜೈ ಜೈ ದೇವ ಹೊರಸುವ ಜನಕ ಇದನ್ನೇ ನಾನು ಹೊರಸುವ ಬದಕ ತಂದೆ ನನಗಿರುವ ಮಹತ್ವದ ಕಾರ್ಯ ಯಾವುದು ಭಯಂಕರವಾದ ಕಾರ್ಯ ಉಂಟು ವೀರಭದ್ರ ಬಾಲೆಂದುದರ ಭಯವಿಲ್ಲ ಈ ಬ್ರಹ್ಮಾಂಡದಲ್ಲಿ ಈ ವೀರಭದ್ರನಿಗೆ ಅದ್ಯಾವ ಮಹಾವೀರನು ತನ್ನ ಶಿವಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂದು ಪರಶಿವನ ಚಿಗಾಭಾಗದಲ್ಲಿ ಇಳಿದು ಈ ದಿವ್ಯ ಕರಗಾಜಿ ಮಗಲಿದ್ರು ನನಗೆ ಭಯ ಭಯ ಎಲ್ಲಿದ್ದು ಬಂದು ದೇವ ಶಾಂತನಾಗು ವೀರೇಶ ಕಗ್ಗಲ್ಲಿನಂತೆ ಕಠಿಣವಾದ ನಿನ್ನ ವಕ್ಷಸ್ಥಳದಲ್ಲಿ ಶಾಂತಿಯನ್ನು ಪ್ರತಿಷ್ಠೆ ಮಾಡು ಸಪ್ತ ಸಮುದ್ರದ ಮಧ್ಯದಲ್ಲಿ ಮೊರೆದೇಳುವ ಜ್ವಾಲಾಮುಖಿಯಂತೆ ದಳಧರಿಸಿ ಹರಿಯುತ್ತಿರುವ ನಿನ್ನ ಶ್ವಾಸವನ್ನು ನಿಧಾನಿಸು ಕಾರ್ಮುಗಿಲ ಮಧ್ಯದಲ್ಲಿ ಉದ್ಭವಿಸಿದ ಸೂರ್ಯ ಪ್ರಕಾಶದಂತೆ ಕಾಣುತ್ತಿರುವ ನಿನ್ನ ಶಕ್ತಿಯನ್ನು ಕುಂದಿಸು ವೀರಭದ್ರ ಕುಮಾರ ಹವಾವನ್ನು ಕುಲಪರೇಶ ಒಡೆಯಲಿ ಬ್ರಹ್ಮಾಂಡ ಕೋಟ ಈ ವೀರಭದ್ರ ನೋಟದಿಂದ ಈ ದಶರಥನು ಅಲ್ಲಿ ನಾವು ಮೇಲೆ ದಶಗಂಟು ಸಂತರಿಸಲಿ ಶಾಂತನಾಗು ವೀರಭದ್ರ ಕುಂಭಾರಂ ಕುಲಾಲದಿಂ ಶೋಭಿತವಾದ ಕುಂಭಗಳನ್ನು ಆವಿಗೆಯಲ್ಲಿ ಸುಟ್ಟು ಮತ್ತೆ ಅವುಗಳನ್ನು ಕೋಲಿಂದ ಬಡಿದಂತಾಗುವುದು ಈ ಮಹೇಂದ್ರಾದಿ ದೇವತೆಗಳು ಭಕ್ತಿಹೀನರಲ್ಲ ದೂರ್ಭೇದ ಶಿವಶಕ್ತಿಗೆ ಸ್ವಾಮಿಯೇ ಶರಣ ಶಿವಶಕ್ತಿಯ ನಿಂದಿಕ್ಕಿ ಮರಣ ಮುದ್ದು ನಾನು ಆ ಎಮ್ಮಾರಿ ಮದಾಂಧನನ್ನು ದಕ್ಷನೆಂದು ಕರೆಯುವರು ಆ ದಕ್ಷನು ಅಂತ ಬಲವೇ ತಂದೆಯೇ ಹೌದು ದಕ್ಷನನ್ನು ಅತಿಗಳೇ ವೀರೇಶ ಮಹೇಶ್ವರ ಅಭಯವನ್ನು ಕೊಡು ಹೊರೆಯಲ್ಲಿ ಬ್ರಹ್ಮಾಂಡ ಕೋಟೆಗಳು ಈ ವೀರಭದ್ರನ ಕಣ್ಣೋಟಗಳಿಂದ ದಕ್ಷಿಣಕ್ಕೆ ವಿನಾಶಕವಾಗಲು ಅನುಮತಿಯನ್ನು ಕೊಡು ಕಲಿಂಪೋತರಣಕ್ಕೆ ಕಲಿಡಲು ವೈರಿಗಳ ಸಾರಿಕೊಳ್ಳುವ ಕಲಿಂಪೋತರಣಕ್ಕೆ
ಬೆರಳಿಗೆ ಬಲಿಯಿಡಲು ವೈರಿಗಳ ಸಾರಿಕೊಳ್ಳು ಬೆರಳಿಗೆ ದಕ್ಷ ಬ್ರಹ್ಮನ ವಕ್ಷಸರವನ್ನು ಹೀಳಿಬಿಡಲು ಕಲಾಕೌಲ ದಕ್ಷ ಬ್ರಹ್ಮನ ವಕ್ಷಸರವನ್ನು ಹೀಳಿಬಿಡಲು ಕಲಾಕೌಲ ಸುರದಲ್ಲಿ ಅವರ ಮನವೊಂದಿರಿಸುವೆ ಸುರದಲ್ಲಿ ಅವರ ಮನವೊಂದಿರಿಸು ಬೆರಳಿಗೆ ಬಲಿಯಿಡಲು ವೈರಿಗಳ ಸಾರಿಕೊಳ್ಳು ಬೆರಳಿಗೆ ಪರಮೇಶ್ವರ ಆ ದಕ್ಷ ವಿನಾಶಕ್ಕೆ ಹೋಗಲು ಅನುಮತಿಯನ್ನು ಕೊಡು. ಆಗಲಿ. ವಿಜಯೀ ಭವ. ನಂದೀಶ್ವರ ಕುಮಾರನಿಗೆ ಸಹಾಯಕನಾಗು. ಅಪ್ಪಣೆ ಮಹಾದೇವ. ಬಿಡೈ ಚಿಂತೆಯನ್ನು ಬೇಡುವೆ ಜೀವನೆ ತಡವು ಮಾಡದೆ ಮಗೆ ಕೊಡು ನೀ ಅಭಯ. ಬಿಡೈ ಚಿಂತೆಯನ್ನು ಬೇಡುವೆ ಜೀವನೆ ತಡವು ಮಾಡದೆ ಮಗೆ ಕೊಡು ನೀ ಅಭಯ. ಹಿಡಿದು ದಕ್ಷನ ಸೈನ್ಯವ ಭೇದಿಸಿ ಕಳೆದು ವೈರಿಯ ಕುಮಾರ ಹಿಡಿದು ದಕ್ಷನ ಸೈನ್ಯವ ಭೇದಿಸಿ ಕಡಿದು ವೈರಿಯ ನೆತ್ತರ ಹರಿಸೈನ್ಯದ ಬಲವನ್ನು ಕಣದೊಳಗೆ ಹರಿಸೈನ್ಯದ ಬಲವನ್ನು ಮುರಿಯುವೆವು. ಬಿಡೈತಿಂದೆಯನ್ನು ಬೇಡುವೆ ಕೊಡು ನೀ ಅಭಯ. ತಂದೆ ನಿನಗೆ ಅನುಜ್ಞೆಯನ್ನು ನೀಡುವೆನು ಕುಮಾರ. ಜಯಶಾಲಿಯಾಗು ಕುಮಾರ. ನಂದೀಶ ವೀರಭದ್ರನಿಗೆ ಸಹಾಯಕನಾಗು. ಅಪ್ಪಣೆ ಮಾದೇವ. ತಥಾಸ್ತು. ತರೆದು ಬಾಯಿ ದಕ್ಷ ಶಿರವ ತರೆದು ಬಿಡುವೆ ನಾವು ತರೆದು ಬಿಡುವೆ ನಾವು ತರೆದು ಬಿಡುವೆ ನಾವು ತರೆದು ಬಾಯಿ ದಕ್ಷ ಶಿರವ ತರೆದು ಬಿಡುವೆ ನಾವು ತರೆದು ಬಿಡುವೆ ನಾವು ತರೆದು ಬಿಡುವೆ ನಾವು ಲೆಕ್ಕಿಸದೆ ಮೇವ ಯಜ್ಞಶಾಲೆಯನ್ನು ಬಂಧಿಸಿ ಲೆಕ್ಕಿಸದೆ ಮೇವ ಯಜ್ಞಶಾಲೆಯನ್ನು ಬಂಧಿಸಿ ತರೆದು ಬಾಯಿ ದಕ್ಷ ತರೆದು ಬಿಡುವೆ ನಾವು ತರೆದು ಬಿಡುವೆ ನಾವು ತರೆದು ಬಿಡುವೆ ನಾವು ಹೊಲವ ಮುರಿದು ಶಿರವ ತರೆದು ದರೆಯ ಜಯಿಸಿ ಮೆರಗವು ಬರಸಿ ಹೋಗಿ ದಕ್ಷ ಶಿರವ ತರೆದು ಬಿಡುವೆ ನಾವು ತರೆದು ಬಿಡುವೆ ನಾವು ತರೆದು ಬಿಡುವೆ ನಾವು. ನಂದೀಶ್ವರ ಪರಮೇಶ್ವರ ಜಟಾಭಾಗದಿಂದ ತಿಳಿದು ಈ ದಿವ್ಯ ಸುಂದರ ಕರಾಕಾದ್ರಿ ಭಾಗದಲ್ಲಿ ನಿಂತು ಇಲ್ಲಿ ಕಾಣುವುದೇ ಆ ದೂಜಡಿಯ ನೇತ್ರ ದಕ್ಷಲೋಕ. ಅದೋ ಅಲ್ಲಿ ಕಾಣುವುದೇ ಆ ದಕ್ಷಲೋಕವನ ಪರಮೇಶ್ವರ ಅನುಮತಿ ಅಂತ ರವರವಾದಿ ಕುಂಭಿ ಪಾತಕ ಯಮಲೋಕದಲ್ಲಿ ನರಕದಲ್ಲಿ ಯಮಲೋಕ ಪಾಪಾತ್ಮಕರನ್ನು ಬಂಧಿಸಲು ಮಾಡಿರುವ ಪ್ರತಿಷ್ಠೆಯಂತೆ ಕಾಣುತ್ತಿದೆ ಈ ದಕ್ಷ ಲೋಕದ ಯಜ್ಞಶಾಲೆ. ಅಗೋ ಅಲ್ಲಿ ನೋಡು. ಆ ಭಯಂಕರವಾದ ದಕ್ಷ ಯಜ್ಞವನ್ನು ಶಿವಾನುಗ್ರಹದಿಂದ ಹೊಕ್ಕಿ ಪ್ರತಿಭಟಿಸೋಣ. ನಡೆ ಜೈ ಶಿವಶಂಕರ. ಭೈರವಿಯೇ ಸ್ವಾಹ. ಓಂ ಶಾಕಿಯೇ ಸ್ವಾಹ. ಓಂ ಡಾಕಿನಿಯೇ ಸ್ವಾಹ. ಏನಿದು? ಜೈ ಶಿವಶಂಕರ. ಜೈ ಶಿವ ಶಿವ. ನಿಲ್ಲು ಕುಮಾರ. ಸಾಧನಾಗು ದಕ್ಷ. ವೇಷಿ, ನಿನ್ನನ್ನು ನೋಡಿದರೆ ಹಸುಳೆಯಂತೆ ಕಾಣುತ್ತದೆ. ನೀನಾರು ಕುಮಾರ? ನಿನಗೆ ಯಾಕೆ ಆ ಸುವ್ಯವಸ್ಥೆಯ ವಿಚಾರ? ಸಾಕು ಬಾಯಿ ಮುಚ್ಚು. ದಿಗ್ದರ್ಶಕ, ಯಾವ ನಿಷ್ಠುರದ ಮಾತು ನಿನ್ನದು? ನಿಷ್ಠುರವೇನು ದಕ್ಷ ಬ್ರಹ್ಮ? ತಾಯಿಯೇ ಗೌರಿ, ತಂದೆಯೇ ಪರಮಶಿವ, ಅವರ ನಿಸ್ವಾರ್ಥ ಸೇವೆ ಯಜ್ಞನಾಶಕ್ಕೆ ಬಂದಿರುವನೇ ಈ ವೀರಾಗ್ನಿ. ತಾಯಿಯು ಸತ್ತಳು, ತಂದೆಯು ಸ್ಮಶಾನದಲ್ಲಿ. ನಾಶವಿಲ್ಲದ ಇದರಲ್ಲಿ ವಿನಾಶ ಮಾಡುತ್ತಾಯೇ ದಕ್ಷ. ದಕ್ಷ ಬ್ರಹ್ಮ ಮರವನ್ನು ತರಿದು ಕೊಂಬೆಯು ಮೇಲೆ ಬೀಳುವುದನ್ನು ತಿಳಿಯದೆ ಮರದಡಿಯಲ್ಲಿ ನಿಂತು ಅವಿವೇಕಿಯಾಗಬೇಡ.
ನಂದೀಶ್ವರ ಸತಿಯನ್ನು ದಕ್ಷ ಯಜ್ಞಕ್ಕೆ ಆವಿರ್ಭಾಗವನ್ನು ಮಾಡಿ ಓಡಿವಾದ ಮೂರ್ಖ ತೊಲಗಾಟ ಮೊದಲು. ಸಾಕು ಬಾಯಿ ಮುಚ್ಚು. ಗರ್ವದಿಂದ ಮೆರೆಯುತ್ತಿರುವ ನಿನ್ನ ಪ್ರಾಯಶ್ಚಿತ್ತವು ಮುಂದೆ ನಿನಗೆ ಗೊತ್ತಾಗುವುದು. ದೂರ್ಥ, ನಿನ್ನಿಂದ ನನಗೆ ಪ್ರಾಯಶ್ಚಿತ್ತವೇ ಇದು. ಈಗಲೇ ಈ ಯಜ್ಞ ಕುಂಡಕ್ಕೆ ನಿನ್ನನ್ನು ಆವಿರ್ಭಾಗವನ್ನು ಮಾಡುವರು. ಓಂ ಭೈರವೇ ಸ್ವಾಹ. ಪ್ರಭು, ಮೃತ್ಯುಂಜಯನ ಭಕ್ತನೊಡನೆ ಅಮಂಗಳವಾದ ಮಾತನಾಡುವೆಯ? ಮನಸ್ಸಿಗೆ ಬಂದಂತೆ ಮಾತನಾಡಲು ಸಹಾಯಕವಾದ ನಿನ್ನೇ ದಂತಗಳಿಗೆ ನಾ ಮಾಡುವೆ ದೀಕ್ಷೆ. ದಕ್ಷ ಭೂತಿಯನನ್ನು ದಾಯಿಸಿದ ನಂದೀಶ, ಈಗ ನಿನ್ನನ್ನು ಶಿವ ಸಮಾಧಿಗೆಟ್ಟಿದೆ. ಸ್ಥಿರನಾಗು ದಕ್ಷ ಬ್ರಹ್ಮ. ಸ್ತಬ್ಧನಾಗು ವೀರಭದ್ರ. ದೇವದರ್ಶಕ, ಧರ್ಮದ ವಿರೋಧಾಗಿ ದಾಸಿಗೆ ನಿನಗೆ ಧರ್ಮದ ಬೇರಲ್ಲಿ ಬಂದು ಕಿತ್ತೋಗಿ ಬಂದವೇ ಈ ವೀರಾಜ್ಞಿ ಎತ್ತಿನ ವಿಭಾಗವನ್ನು ಒಪ್ಪಿಸುವೆ, ಅದ ನನ್ನ ಕತ್ತಿಗೆ ಶರಣಾಗುವೆಯೋ? ವೀರಭದ್ರ, ವೀರಾಗ್ನಿ ಎಂಬುದನ್ನು ನಾನು ಬಲ್ಲೆ. ಬಳ್ಳ ಪೌರುಷಗಳಿಂದ ವ್ಯಕ್ತವಾಗುತ್ತದೆ. ಕಾಲ ಭೈರವಿಯ ಪರಮ ಬ್ರಹ್ಮಾಂಡದೋಳು ಪರಮಕ್ಷಕನ ಪುತ್ರನೇ, ಆಹ್ವಾನವಿಲ್ಲದೆ ನಾಯಿಯಂತೆ ಬಂದಿರುವ ನೀನು ಆಹ್ವಾನ ಕಾಲರುದ್ರನ ಮನೆಗೆ ಆಹ್ವಾನವೇ? ನನ್ನ ನಾಲಿಗೆಯನ್ನು ಸೀಳುವುದಕ್ಕೆ ಮುಂಚೆ ನಿನ್ನ ರುಂಡವನ್ನು ಉಳಿಸಿಕೋ. ಸೆಟ್ಟನಾಗು ಬಲ ವೀರಭದ್ರ, ಬಲ ವೀರಭದ್ರ, ಬಲ ವೀರಭದ್ರ. ಪರಮೇಶ್ವರ, ಬಲ ವೀರಭದ್ರ, ಬಲ ಪರಮೇಶ್ವರ, ನಾನು ಬಂದ ಕಾರ್ಯವಾಯಿತು, ಬೇಗ ಪ್ರಸನ್ನರಾಗು. ಜಗದೀಶ್ವರ, ದಯಾಕರನಾದ ಈ ನೀನು ಈ ದಕ್ಷಪತಿಯನ ಅಪರಾಧವನ್ನು ಮನ್ನಿಸಿ ಕಾಪಾಡಬೇಕೆಂದು ಬೇಡುವೆನು. ದೇವೋತ್ತಮ, ಸದಾ ರಾಜಸದ ಅಹಂಕಾರದಿಂದ ಮೆರೆತಿದ್ದ ದಕ್ಷ ಬ್ರಹ್ಮನ ಕಠಿಣ ಅಪರಾಧವನ್ನು ಮನ್ನಿಸಿ ದಯಮಾಡಿ ಇವನನ್ನು ಉದ್ಧರಿಸು ದೇವ. ವಿಷ್ಣು ಬ್ರಹ್ಮಾದಿ ದೇವತೆಗಳೇ, ನಿಮ್ಮ ಅರಿಷ್ಟವನ್ನು ಪೂರೈಸುವೆನು. ವೀರಭದ್ರ ಕುಮಾರ ತಂದೆ, ನಿನ್ನ ಕಟಕಕ್ಕೆ ಪರಮೇಶ್ವರ, ನನ್ನ 32 ಆಯುಧಕ್ಕೆ ಬಲಿಯಾದ ಹಾ ದಕ್ಷ ರುಂಡವು ಹಾ ಅಗ್ನಿಗುಂಡು ಬಿದ್ದಿದ್ದೇವೆ. ಹೌದೇ? ಬ್ರಹ್ಮದೇವ, ನಿನ್ನ ಸಾಹಸಕ್ಕೆ ಭಂಗವಿಲ್ಲ ಕುಮಾರ. ಬ್ರಹ್ಮದೇವ, ಯಜ್ಞದ ಆಹುತಿಗಾಗಿ ತಂದಿರುವ ಮೇಷದ ತಲೆಯನ್ನು ತರಿದು ತಂದು ದಕ್ಷ ಬ್ರಹ್ಮನ ಮುಂಡಕ್ಕೆ ಸ್ಥಾಪಿಸು. ಆಜ್ಞಾ ಮಹಾದೇವ. ಸದಾಶಿವ ಮೂರ್ತಿ. ಸದಾಶಿವ, ಈ ದಕ್ಷ ಬ್ರಹ್ಮನು ಲೋಕ ಕಲ್ಯಾಣಾರ್ಥಕವಾಗಿ ಯಜ್ಞ ಮಾಡುತ್ತೇನೆಂದು ಕುತಂತ್ರದಿಂದ ನಮ್ಮನ್ನೆಲ್ಲ ಕರೆಸಿ ದ್ರಾಕ್ಷಾಯಣಿಯ ಪರಾಭವಕ್ಕೆ ಕಾರಣನಾದ ನಮ್ಮನ್ನೆಲ್ಲ ಕಾಪಾಡಬೇಕು ದೇವ. ವಿಷ್ಣು ಬ್ರಹ್ಮಾದಿ ದೇವತೆಗಳೇ, ನಿಮಗೆ ಅಭಯವನ್ನಿತ್ತಿರುವೆನು. ನೀವು ಸುಖವಾಗಿ ಬಾಳಿ. ನಿಧಾನ. ದಯಾಕರನಾದ ಶಂಕರ, ದಯಾಕರನಾದ ಶಂಕರ, ಈ ಯಜ್ಞವೆಂಬ ದುಷ್ಕಾರ್ಯವನ್ನು ಮಾಡಿ ಅಪರಾಧವನ್ನು ಕ್ಷಮಿಸಿ ಕಾಪಾಡಬೇಕು ದೇವ. ಕಾಪಾಡ. ದಕ್ಷ ಬ್ರಹ್ಮ,
ನೀನು ಪುನರ್ಜೀವ ಹೊಂದಿ ನಿನ್ನ ಭಕ್ತರ ಕಟ್ಟೆಯಲ್ಲಿ ಮೆರೆದು ವಿಶ್ವವಿಖ್ಯಾತನಾಗು. ತಥಾಸ್ತು. ಹೇ ಜಗದೀಶ್ವರ, ಪಾದದಲ್ಲಿ ನೇತ್ರವಿದೆ ಎಂದು ನಾನಾ ವಿಧವಾಗಿ ಅಹಂಕಾರ ಪಟ್ಟೆನು. ನನ್ನ ಅಪರಾಧಗಳನ್ನು ಮನ್ನಿಸು ಪರಮಾತ್ಮ. ಮೃಗು ಋಷಿಯಾದವರು ರಾಜಸ ತಾಮಸ ಗುಣಗಳನ್ನು ಹೊರತುಪಡಿಸಿ ಸಾತ್ವಿಕ ಗುಣದಲ್ಲಿ ಇರಬೇಕೆಂದು ಇರುತ್ತಾರೆ. ಆದುದರಿಂದ ತಾವುಗಳು ಸಾತ್ವಿಕ ಗುಣದಿಂದ ಇರಲೇಬೇಕೆಂದು ಹೇಳುತ್ತಾ ನಿಮ್ಮನ್ನು ಆಶೀರ್ವದಿಸುತ್ತೇನೆ. ಜಗದೀಶ್ವರ, ಸಪ್ತಕೋಟಿ ದೇವತೆಗಳಿಂದ ಕೂಡಿದ ಈ ಶಿವನಿಂದಕವಾದ ದಕ್ಷಯಜ್ಞವನ್ನು ನಾಶ ಮಾಡಿದ ನೀನು ಮಕದಂಶಿ ಎಂಬ ದಿವ್ಯನಾಮವನ್ನು ಹೊಂದಿ ನಮ್ಮನ್ನೆಲ್ಲ ಉದ್ಧರಿಸು ದೇವ. ನಿಮ್ಮೆಲ್ಲರಿಗೂ ಶುಭವಾಗಲಿ. ಹಾಗೆ ಜಗದೀಶ್ವರ, ನಿನ್ನಿಚ್ಛೆಯಂತೆ ಎಲ್ಲರಿಗೂ ನೀನು ಶುಭವಾಗಲೆಂದು ಹಾರೈಸಿದಂತೆ ಈ ದಕ್ಷಯಜ್ಞ ಅಥವಾ ಭೃಗುಮುನಿಯ ಗರ್ವಭಂಗ ಎನ್ನುವ ಸುಂದರ ಪೌರಾಣಿಕ ನಾಟಕವನ್ನು ಇಂದು ವಿನಾಯಕ ಕೃಪಾಪೋಷದ ನಾಟಕ ಮಂಡಳಿಯವರು ಅಭಿನಯಿಸಿದ್ದನ್ನು ಎಲ್ಲರೂ ವೀಕ್ಷಿಸಿದ ಮತ್ತು ಇದಕ್ಕೆ ವಾದ್ಯ ವೃಂದದವರು ಎಲ್ಲ ಪ್ರೇಕ್ಷಕರಿಗೂ ವೀಕ್ಷಕರಿಗೂ ಶುಭವಾಗಲೆಂದು ನಿನ್ನನ್ನು ಬೇಡುತ್ತಾ ನಾವಿಂದು ಮಂಗಳವನ್ನು ಹಾಡೋಣ. ಎಲ್ಲರಿಗೂ ಮಂಗಳವಾಗಲಿ. ಸುರಮುನಿ ವಂದಿತ ದೇವ ವರಮರುಳ ಜನಾಭರಣ ಶಿವ ಶಂಭ ಪುಸ್ತಕೇ ಕಾವ. ಸುರಮುನಿ ವಂದಿತ ದೇವ ವರಮರುಳ ಜನಾಭರಣ ಶಿವ ಶಂಭ ಪುಸ್ತಕೇ ಕಾವ. ಆದಿಪೂಜಿತ ಅಮರ ವಂದಿತ ಆದಿಪೂಜಿತ ಅಮರ ವಂದಿತ ನಮೋ ನಮೋ ವಿಠಲಾಯ. ಓಂ ನಮೋ ನಮೋ ವಿಠಲಾಯ. ನಮೋ ನಮೋ ವಿಠಲಾಯ. ಓಂ ನಮೋ ನಮೋ ವಿಠಲಾಯ. ನಮೋ ನಮೋ ವಿಠಲಾಯ. ಓಂ ನಮೋ ನಮೋ ವಿಠಲಾಯ. ಓಂ ನಮೋ